ರಾಜಕಾರಣದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ ಜನನಾಯಕರ ರಾಜಕೀಯತರ ಜೀವನ ಹಾಗೂ ಅವರ ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಕೆಲಸ ಕಾರ್ಯಗಳನ್ನು ಪರಿಗಣಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಪೊಲಿಟಿಷಿಯನ್ಸ್ ಇನ್ ಇಂಡಿಯಾ ಡಾಟ್ ಕಾಮ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಬೆಳಗಾವಿ ಹಾಲು ಒಕ್ಕೂಟ ನಿರ್ದೇಶಕರು ಹಾಗೂ ಮಾಜಿ ನಿರ್ದೇಶಕರು ಕರ್ನಾಟಕ ಹಾಲು ಉತ್ಪಾದಕರ ಮಹಾಮಂಡಳಿ ನಿಯಮಿತ ಬೆಂಗಳೂರು ಹಾಗೂ ಹಾಲು ಉತ್ಪಾದಕರ ಸಹಕಾರಿ ಸಂಘ ಬನ್ನೂರು ಹಾಲಿ ಅಧ್ಯಕ್ಷರು ನಿರಂತರ 35 ವರ್ಷಗಳಿಂದ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮಂತಹ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಬಂದಿರತಕ್ಕಂಥ ಈ ಭಾಗದ ಸಮಾಜ ಸೇವಕರು ಹಾಗೂ ಬನ್ನೂರು ಗ್ರಾಮದಲ್ಲಿ ಬಾಬಾ ಹಾಗೂ ರಾಮದುರ್ಗ ತಾಲೂಕಿನಲ್ಲಿ ಸರ್ಕಾರ ಅನ್ನೋ ಹೆಸರಿನಿಂದ ಖ್ಯಾತಿಯನ್ನು ಪಡೆದಿರತಕ್ಕಂಥ ಶ್ರೀಮಾನ್ಯ ಉದಯಸಿಂಹ ಸಿಂಧೆ ಹಾಗೂ ಹಾಲು ಉತ್ಪಾದಕರ ಸಹಕಾರಿ ಸಂಘ ಬನ್ನೂರು ಮಾಜಿ ಅಧ್ಯಕ್ಷರು ಹಾಲಿ ಉಪಾಧ್ಯಕ್ಷರು ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಮಾಜಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಶ್ರೀಮಾನ್ಯ ಯಲ್ಲಪ್ಪ ಮರ್ಬಾದ್ ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಕಳೆದ 21 ವರ್ಷಗಳಿಂದ ಸರ್ಕಾರಿ ರಂಗದಲ್ಲಿ ಒಟ್ಟು ಅನುಭವವುಳ್ಳವರು ಹಾಗೂ ಕಳೆದ 1 ವರ್ಷಗಳಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀಯುತ ಮಾರುತಿ ಕುಂಭಾ ಹಾಗೂ ನಿವೃತ್ತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀಮಾನ್ಯ ಗುರಯ್ಯ ಹಿರೇಮಠ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರೆಲ್ಲರಿಗೂ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ. ಈಗ ಸಿಂಧೆ ಸರ್, ತಾವು ಕಳೆದ 30-35 ವರ್ಷಗಳಿಂದ ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಂದಿದ್ದೀರಿ. ಸಹಕಾರಿ ರಂಗದಲ್ಲಿ ಅಪಾರವಾದಂತಹ ಒಂದು ರಾಜ್ಯ ಮಟ್ಟದಲ್ಲಿ ಜಿಲ್ಲೆ ಮಟ್ಟದಲ್ಲಿ ಮತ್ತೆ ಈ ತಾಲೂಕು ಈ ಗ್ರಾಮದಲ್ಲಿ ಗುರುತಿಸಿಕೊಂಡಿದ್ದೀರಿ. ತಮ್ಮ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಕೇಳೋಕ್ಕಿಂತ ಪೂರ್ವದಲ್ಲಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್. ಸರ್, ನನ್ನ ಹೆಸರು ಉದಯಸಿಂಹ ಜಯಸಿಂಗರಾವ್ ಸಿಂಧೆ. ನಾನು ಬನ್ನೂರು ಗ್ರಾಮದವನು. ನಾನು ವಾಸ್ತವವಾಗಿ ಇಲ್ಲೇ ಇರೋದು. ಇಲ್ಲಿ ನಾವು ನಿಜವಾಗಿಯೂ ನಾವು ರೈತ ಮಣಿತನದಿಂದ ಬಂದವರು, ಸಂಸ್ಥಾನಿಕ ಮಂತವರು. ಆದ್ರೆ ನಾವು ರೈತನ ನಮ್ಮ ಕೃಷಿಯನ್ನು ನಾವು ಮುಖ್ಯವಾಗಿ ನಾವು ಮಾಡ್ತಾ ಇದ್ದೇವೆ. ಈಗ ಕೃಷಿಯನ್ನು ಮುಖ್ಯ ಕಸುಬನ್ನಾಗಿ ಮಾಡ್ತಾ ಇದ್ದೀವಿ. ಆದರೆ ಈ ಸಹಕಾರಿ ರಂಗಕ್ಕೆ ತಾವು ಬಂದಿದ್ದೀವಿ. ಹೌದು. ಈ ಸಹಕಾರಿ ರಂಗಕ್ಕೆ ತಾವು ಬರಬೇಕಾದ್ರೆ ಮುಖ್ಯವಾಗಿ ಕಾರಣ ಮತ್ತು ಪ್ರೇರಣೆ ಏನು? ಕಾರಣ ಪ್ರೇರಣೆ ಅಂದ್ರೆ ನಾವು ಸಹಕಾರ ರಂಗ ಬರಬೇಕಾದ್ರೆ ಮುಖ್ಯ ನಮಗೆ ಆಶೀರ್ವಾದ ತಂದೆ ದೇವರದು, ತಂದೆ ತಾಯಿಗಳದು ಹಾಗೂ ನಮ್ಮ ಬನ್ನೂರು ಗ್ರಾಮದ ಎಲ್ಲ ಹಿರಿಯರು ಆಶೀರ್ವಾದ ನಾವು ಬರಬೇಕಾದ್ರೆ. ಅದರಿಂದ ನಾವು ಈ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡು. ಖಂಡಿತ ಸರ್. ಈಗ ಈ ಸರ್ಕಾರಿ ರಂಗದಲ್ಲಿ ತಮಗೆ ಗುರುಗಳಂತ ಯಾರಿಗೆ ಭಾವಿಸ್ತೀವಿ? ಇಲ್ಲ, ಸರ್ಕಾರಿ ರಂಗದಾಗ ಈ ನಮ್ಮ ಗುರುಗಳು ಅಂತಂದ್ರೆ ಈಗ ಜಸ್ಟ್ ಅಂತ ನಾವು ಯಾರು ಬರ್ಬೇಕಾದ್ರೆ ನಮ್ಮ ಬನ್ನೂರು ಗ್ರಾಮದ ಎಲ್ಲ ಹಿರಿಯರೇ ಕಾರಣ. ಫಸ್ಟ್ ನಾವು ಇಲ್ಲಿ ಬರಬೇಕಾದ್ರೆ ಅವ್ರದೇ ಪ್ರೇರಣೆ ಸರ್ಕಾರ. ನಾ ಫಸ್ಟ್ ಬರ್ಬೇಕಾದ್ರೆ ನಮ್ಮ ಊರಾಗಿಂದ ನಾವು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಾನು ನಿರ್ದೇಶಕನಾಗಿ ಇಲ್ಲಿ ಬನ್ನೂರು ಗ್ರಾಮದ ನಾವು ಅಧ್ಯಕ್ಷರಾಗಿರ್ತಾರೆ. ನಮ್ಮೂರ ಹಿರಿಯರ ಇವರೆಲ್ಲರ ಆಶೀರ್ವಾದದಿಂದ ಇಲ್ಲಿ ನಾನು ಇಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಖಂಡಿತ ಸರ್, ಒಳ್ಳೆಯ ವಿಚಾರ. ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್. ಸರ್, ನಾ ಯಲ್ಲಪ್ಪ ಭೀಮಪ್ಪ ಮರಬಾದ್ ಅಂತ ಹೇಳಿದ್ರೆ ಕೃಷಿ ಮಂತ್ರದ ಹುಟ್ಟಿನ ಸರ್. ಅಲ್ಲಿಂತ ನಾವು ಏನಾಯ್ತು ಜನ ಇಲ್ಲಪ್ಪ ಇವನು ಮುಂದೆ ಕಳಿಸ್ಬೇಕು ಅನ್ನುವಂಥದ್ದ ನಮ್ಮ ಗುರು ಹಿರಿಯರು ಯುವಕರು ಎಲ್ಲರೂ ಕೂಡಿ ಕೇಳಿ ನಾನು ಒಂದು ಹುದ್ದೆ ಕನ್ನೆಸಿದೆ. ನೆನೆಸಿದ ಕೂಡ ನಾವು ಏನು ಮಾಡಬೇಕಪ್ಪ, ಜನರಿಗೆ ಏನು ಮಾಡಬೇಕು ಅನ್ನುವಂಥ ವಿಚಾರದಾಗ ಹಂಗೆ ಬಂದಿವಿ ರೀ. ಪಿ ಕೆ ಪಿ ಎಸ್ ತಾ ಬಂದರು. ಅಲ್ಲಿಯೂ ಏನೋ ಕಲಾ ಹಾಕಿದ್ರೆ ಪಿ ಕೆ ಪಿ ಎಸ್ ಇತ್ತರಿ, ಅದು ಕಲಾ ಹಾಕಿತ್ತರಿ. ಅದು ಕಲಾ ಹಾಕಿದಾಗ ನಾವು ಒಂದಿಷ್ಟು ಎಲ್ಲರೂ ಕೂಡ್ಕೇರಿ ಮೆಂಬರ್ ಆದಿವಿ. ಮೆಂಬರ್ ಆದ ಕೂಡ ಅದು ಹಂಗಟ್ಟಿ ಹಂಗಡ್ ಮಾಡಿ ನಡ್ಸ್ಕೊಂತ ಬಂದು ಅದನ್ನು ದ್ವಾಡ ಮಾಡಿದ್ರು. ದ್ವಾಡ ಮಾಡಿ ಈಗ ಒಂದು ಹುದ್ದೆ ಬಂದಿರ್ತದೆ. ಅಲ್ಲಿಂದ ಏನಾದ್ರಿ ಅದು ಫಸ್ಟ್ ಡೇರಿ ರೀ ನಮ್ದು ಕೆ ಎಮ್ ಎಫ್ ಡೇರಿ ಸ್ಟಾರ್ಟ್ ಆದಾಗ ರೀ. ಇಲ್ಲಿ ಒಂದು 500 ರೂಪಾಯಿ 200 ರೂಪಾಯಿ ಕೂಡಿಸ್ಕೊಂಡು ಒಂದು ಸಂಸ್ಥೆ ಕಟ್ಟಿವಿ ರೀ. ನಾವು ಸಂಸ್ಥೆ ಕಟ್ಟಿ ಅಲ್ಲೇ ಬಾಡಿಗೆ ಇಲ್ಲಿ ಬಾಡಿಗೆ ಮಾಡ್ಕೊತ ಬಂದಿವಿ ರೀ. ಮಾಡ್ಕೊಂತ ಬಂದ ಕೂಡಲೇ ಒಂದು ಗುಡಿಯಾಗ ಒಂದು ಶಾಲೆಯಾಗ ಮಾಡಿದ ಕೂಡಲೇ ನಮ್ಮ ಸರ್ಕಾರ ಬಂದದೆ. ಸರ್ಕಾರ ಬಂದ ಕೂಡಲೇ ಇಲ್ಲಪ್ಪ ಒಂದು ನಾವೊಂದು ಬಿಲ್ಡಿಂಗ್ ಕಟ್ಟು ನಾವು ಇದಕ್ಕೆ ಇಲ್ಲಿ ಜಾಗ ಇತ್ತರಿ. ಅದು ನಮ್ಮ ದೊಡ್ಡ ಸರ್ಕಾರ ಅಂತ ಹೇಳಿದ್ರೆ ಇವರ ನಮ್ಮ ಸಣ್ಣ ಬಾಬಾರ ಅಣ್ಣಾರ್ರಿ. ಇಲ್ಲಪ್ಪ ಅದನ್ನು ನಿಮ್ಮ ಸಂಸ್ಥೆಗೆ ತಗೋಕತ್ತೀರಿ, ಅವರ ಪಂಚಾಯತಿ ಇದು ಚೇರ್ಮನ್ ಇದ್ರು. ಚೇರ್ಮನ್ ಇದ್ದಾಗ ಇಲ್ಲ ಇದು ಸಂಸ್ಥೆಗೆ ತಗೋರಿ, ಸಂಸ್ಥೆ ಕಟ್ಟಿರಿ ಒಂದು ಅಂತ ಹೇಳಿ ಕೇಳಿ ಅವರ ಸರ್ಕಾರ ನಮಗೆ ಈ ಜಾಗ ಕೊಟ್ಟರು. ರಂಗ ಕುಲ ಇದ್ರೆ
ಅದನ್ನ ಮಾಡ್ಕೊಂಡು ಬಂದ ಕೂಡ ರಾಕ್ ಬೇಕಾದ್ರೆ ರಾಕ್ ಇಲ್ಲ ಅಂಗ ರಾಕ್ ಇಲ್ಲ ಅಂದ್ಕೊಂಡು ನಮ್ಮ ಇವ್ರು ಸರ್ಕಾರ ಬಂದು ಕೇರಿ ಇಲ್ಲ ಎಮ್ ಎಲ್ ಎ ಅವ್ರ ಎಮ್ ಪಿ ಅವ್ರ ಕೇಳೋಣ ಅಂತಂದು ಹಾಕೋಣ ಅನ್ಕಂದಾಗ ಏನು ಮಾಡಪ್ಪ ಈಗ ಇವರು ಕಟಿಗೆ ಕಲ್ಲ ನಮ್ಮದು ಟ್ಯಾಕ್ಟರ್ ಐತ್ರಿ ಟ್ಯಾಕ್ಟರ್ ತೊಗೊಂಡು ಸ್ವಂತ ಕೈಲಿಂದ ತಳಗಿನ ಬಿಡಿಂಗ್ ಕಟ್ಟಿವಿ ಸರ್ ಅದ್ರ ಬಗ್ಗೆ ಅಶೋಕ್ ಪಟ್ಟಣ ಅವ್ರು ಬಂದು ಕೇರಿ ಒಂದು ಎರಡು ಲಕ್ಷ ನಾಲ್ಕು ಲಕ್ಷ ಕೊಟ್ಟರು ನಾಲ್ಕು ಲಕ್ಷ ಕೊಟ್ಟರು ಅದನ್ನ ಬಿಡಿಂಗ್ ಕಟ್ಟಿವ್ರಿ ಅದ್ರ ಮ್ಯಾಗ ನಮ್ದಟ ಮುಂದೆ ಸರ್ಕಾರ ಏನು ಮಾಡಿರಿ ಮಹಾಮಂಡಲದಾಗ ಒಂದು 10 ಲಕ್ಷ ರೂಪಾಯಿ ಅನುದಾನ ತಂದ್ರೆ ಅನುದಾನ ತಂದು ಕೂಡ ತಳಗಿಂದು ಇತ್ತು ಎಲ್ಲ ಕಟ್ಟಿ ಎಲ್ಲರೂ ಸಹಕಾರ ಕೊಟ್ಟಾರಿ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರೂ ಮಾಡಿ ಖಂಡಿತ ಸರ್ ಈ ರೀತಿ ಸಂಘದ ಒಂದು ಅಭಿವೃದ್ಧಿಗಳು ಆಗಿದೆ ಖಂಡಿತ ಸರ್ ಇನ್ನೂ ಅಭಿವೃದ್ಧಿ ವಿಚಾರಗಳು ಮುಂದಿನ ಹಂತದಲ್ಲಿ ಮಾತಾಡೋಣ ಅದೇ ರೀತಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್ ಗೃಹ ಇಲಾಖೆ ಮೃಗಯ್ಯ ಹಿರೇಮಠ ಸಾಕನ್ ಬಣ್ಣವರು ನಾವು ರೈತ ಕುಟುಂಬದಿಂದ ಬಂದವರು ಆದರೂ ನಂದು ಎಜುಕೇಶನ್ ಬಿ ಎ ಆಗಿದೆ ಬಿ ಎ ಆಗಿ ನಾನು ಬಿ ಎ ಮಕ್ಕಳೇ ನಾನು ಯು ಎಸ್ ಎಸ್ ಸಂಘದಲ್ಲಿ ಕ್ಲರ್ಕ್ ಅಂತ ಕೆಲಸ ಮಾಡಿದ್ದೆ ಆಗ ನಾನು ಕೆಲಸ ಮಾಡೋ ಹೊತ್ತಿನಾಗ ಇದು ಹನ್ನೆರಡು ದಿನದ ಇದನ್ನು ಇದು ಬಂತು ರಿಜಿಸ್ಟ್ರೇಷನ್ ಮಾಡಿದ್ರು ಆಗ ನಾನು ಪ್ರಮೋಟರ್ ಆಗಿ ಸೇರನ್ನು ಕೂಡಿಸಿ ಮನೋರು ಎಲ್ಲ ಸಂಘದ ಮೆಂಬರ್ಗಳು ಇದನ್ನು ಮಾಡಿ ಇದನ್ನು ಶುರು ಮಾಡಿದ್ದೀವಿ ಆಗ ಮೊದಲನೇದಾಗಿ ಅವರು ಮಾಂತೇಶ ಮರ್ಬದ್ ಅಂತೇಳಿ ಸೆಕ್ರೆಟರಿ ಆಗಿದ್ದರು ಅವ್ರಿಗೆ ಮಾಡೋಕ್ಕಾಗಲಿಲ್ಲ ಆಮೇಲೆ ಒಬ್ಬ ಮತ್ತೊಬ್ಬರು ಮಾಡಿದ ಅವ್ರಿಗೆ ಆಗಲಿಲ್ಲ ನಾನು ಯು ಎಸ್ ಎಸ್ ಸಂಘದಿಂದ ಬಿಟ್ಟು ಈ ಸಂಘಕ್ಕೆ ಕಾರ್ಯಕರ್ತೆಯಾಗಿ ಬಂದು ಇದನ್ನು ಕೆಲಸವನ್ನು ಮುಂದುವರೆಸ್ಕೊಂಡು ಬಂದಿದ್ದೆ ಆಮೇಲೆ ಇದನ್ನ ಒಂದು ತಳಮಟ್ಟದಿಂದ ಮೇಲ್ಮಟ್ಟವರೆಗೆ ಒಂದು ಅಭಿವೃದ್ಧಿ ಕಾರ್ಯವನ್ನು ನಮ್ಮ ಎಲ್ಲ ಮೆಂಬರ ಸಹಾಯದಿಂದಲೇ ನಾವೊಂದು ಹೇಳಿ ಇದು ಮಾಡಿದ್ದಕ್ಕೆ ಅವರೆಲ್ಲರೂ ನನಗೆ ಮುಖ್ಯ ಕೊಟ್ಟರು ಅದರಂತೆ ಎಲ್ಲವನ್ನು ಬಿಲ್ಡಿಂಗ್ ಆಯಿತು ಇದಾಯಿತು ಒಂದು ಉನ್ನತ ಮಟ್ಟಕ್ಕೆ ಒಯ್ಯುವಂಗ ನಾವೆಲ್ಲ ಪರಿಶ್ರಮ ಮಾಡಿ ಒಂದು ಉನ್ನತ ಮಟ್ಟಕ್ಕೆ ಈ ಹಾಲಿನ ನೆಲೆಯನ್ನು ನಾವು ತೆಗೆದುಕೊಂಡಿದ್ದೀವಿ ಅಂತೇಳಿ ಹೇಳೋ ಥ್ಯಾಂಕ್ ಯು ಖಂಡಿತ ಸರ್ ಅದೇ ರೀತಿ ತಮ್ಮ ಒಂದು ಪರಿಚಯ ಹೇಳಿ ಸರ್ ಮಾರುತಿ ಕಲ್ಲಪ್ಪ ಕುಂಬಿ ಅಂತೇಳಿ ಸಾವಿರದ 21 ವರ್ಷ ಸರ್ವಿಸ್ ಮಾಡಿ ಹಾಲು ಪರೀಕ್ಷಕನಾಗಿ 19 ವರ್ಷ ಸರ್ವಿಸ್ ಮಾಡಿ ಈಗ ಮುಖ್ಯ ಕಾರ್ಯನಿರ್ವಾಹಕರಾಗಿ ನೇಮಕಗೊಂಡು ಮತ್ತು ಅದೇ ರೀತಿಯಾಗಿ ನಮ್ಮ ಸಿಂಧೆ ಸರ್ ಅವರು 25 ವರ್ಷದಿಂದ ನಮ್ಮಲ್ಲಿ ಇರುವ ಸಲುವಾಗಿ ಅವರ ಸಹಕಾರ ನಮಗೆ ಭಾಳ ಇದೆ ಅದೇ ರೀತಿ ಇನ್ನು ಮುಂದೆ ಇದೇ ರೀತಿ ಚಲೋತ್ತಾಗಿ ನಡ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಬಯಸುತ್ತೇವೆ ಖಂಡಿತ ಸರ್ ಈಗ ಹಿರೇಮಠ ಸರ್ ಈಗ ಮೊದಲನೇದಾಗಿ ತಂದ್ಕೊಳ್ಳೋದಾದ್ರೆ ಈ ಸಂಘ ಯಾವಾಗ ಸ್ಥಾಪನೆ ಆಯಿತು ತಾವು ಈ ಸಂಘಕ್ಕೆ ಒಂದು ಮೊದಲನೇ ಬಾರಿಗೆ ಇಲ್ಲಿ ಒಂದು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಅಂತ ಬಂದಾಗ ಈ ಸಂಘದ ಸ್ಥಿತಿಗತಿ ಆ ಸಂದರ್ಭದಲ್ಲಿ ಏನಿತ್ತು ಆಗ ಏನಿಲ್ಲದೆ ಸೇರನ್ನು ಕುಡಿಸೋದು ಒಟ್ಟ ಏನಿರ್ತದೆ ಪ್ರಮೋಟರ್ ಅಂದರೆ ರಿಜಿಸ್ಟ್ರೇಷನ್ ಸಲುವಾಗಿ ಅದನ್ನು ನನಗೆ ಇದ್ರ ಮಾಡಿಕೊಟ್ಟಿದ್ರು ಆದರೆ ಸೇರು ಕುಡಿಸಿ ಇದನ್ನು ಮಾಡಿ ಒಂದು ಮೀಟಿಂಗ್ ಮಾಡಿ ಜನರಲ್ ಮೀಟಿಂಗ್ ಮಾಡಿ ಬಾವಡಿಯನ್ನು ಆರಿಸಿ ಇದನ್ನು ಮಾಡಿ ಮುಂದೆ ಕಾರ್ಯವನ್ನು ಮುಂದೆ ನಡೆಸ್ಕೊಂಡು ಬಂದ್ವಿ ಈ ರೀತಿ ಮಾಡ್ಕೊಂಡು ಬಂದ್ವಿ ಖಂಡಿತ ಈಗ ಸಿಂಧೆ ಸರ್ ಈಗ ನಿಮ್ಗೆ ಕೇಳೋದಾದ್ರೆ ತಾವು ಕರ್ನಾಟಕ ಹಾಲು ಉತ್ಪಾದಕರ ಮಹಾಮಂಡಳಿಯಲ್ಲಿ ಕೂಡ ನಿರ್ದೇಶಕರಾಗಿ ಹಾಲು ಈಗ ಬೆಳಗಾವಿ ಒಕ್ಕೂಟದಲ್ಲಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ ವಿಶೇಷವಾಗಿ ಈ ಸಂಘ ನಾವು ಗಮನಿಸಿದ ಹಾಗೆ ಒಂದು ಉತ್ತಮವಾದಂಥ ಶುಚಿತ್ವವಾದ ಕಟ್ಟಡ ಮತ್ತು ಪರಸ್ಪರ ತಮ್ಮೆಲ್ಲರ ಒಂದು ಸಹಕಾರವನ್ನು ಇಲ್ಲಿ ನಮಗೆ ಕಂಡುಬರ್ತದೆ ಈಗ ತಾವು ಈ ಸಂಘಕ್ಕೆ ಕಟ್ಟಡದಲ್ಲಿ ಮಾನ್ಯ ಉಪಾಧ್ಯಕ್ಷರು ಹೇಳಿದ ಹಾಗೆ ಯಾವ ರೀತಿ ಅಭಿವೃದ್ಧಿಯಲ್ಲಿ ಈ ಅಭಿವೃದ್ಧಿಗಳು ಮಾಡಿದ್ವಿ ಈ ಸಂಘಕ್ಕೆ ನೋಡಿ ನಮ್ಮ ಉಪಾಧ್ಯಕ್ಷರು ಹೇಳಿದಂಗೆ ಸ್ಟಾರ್ಟಿಂಗ್ದಾಗ ನಾವು ಅಧ್ಯಕ್ಷರಾದ ಮೇಲೆ ಜಾಗನೂ ಇದ್ದಿರಲಿಲ್ಲ ನಮ್ಮ ಇವರು ಕಾರ್ಯದರ್ಶಿಗಳು ಮೊದಲಿನ ಕಾರ್ಯದರ್ಶಿ ಉಮೇಶ್ ಕುಮಾರ್ ಹೇಳಿದಂಗೆ ಆವಾಗಿನ ಕಮಿಟಿ ಆ ಸಂಘ ನಡೆಸ್ಕೊಂಡು ಹೋಗೋದೇ ದೊಡ್ಡದಾಗಿತ್ತು ಪರಿಸ್ಥಿತಿ ಹಾಗಿತ್ತು ಅಂದ್ರೆ 10 ರೂಪಾಯಿ ಶೇರ್ ಕುಡಿಸಿ ಮಾಡಿದಾಗ ಹಾಲಿನ ಬಿಲ್ಲೂ ಅವಾಗ ಸರಿಯಾಗಿ ಬಿಡ್ತಿರ್ಲಿಲ್ಲ ಯಾಕೆ ಒಬ್ಬರು ಪರಿಸ್ಥಿತಿಗಳು ನಾಜುಕಿತ್ತು ಅಂತಂದ್ರೆ ಅದನ್ನು ಸಂಘನ ನಡೆಸ್ಕೊಂಡು ಬರೋದು ಅವ್ರಿಗೆ ಕಠಿಣಾಗಿತ್ತು ಆದರೂ ಅಂಥ ಪ್ರತಿಯೊಂದು ನಡೆಸ್ಕೊಂಡ್ಬಂದು ಆವಾಗಿನ ಕಮಿಟರ್ ಎಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು ಒಳ್ಳೆ ಕೆಲಸ ಮಾಡಿ ಆ ಸಂಘವನ್ನು ಗುರುತಿಸ್ಕೊಂಡ್ಬಂದು ದ್ವಾಡದ ಮಾಡಿದ್ರು ದ್ವಾಡ ಮಾಡಿದಾಗ ನಾವು ಇಲ್ಲಿ ಬಂದಾಗ ನಮ್ಮ ಸಂಘಕ್ಕೆ ಇನ್ನಾರು ಬೇಕಿಲ್ಲ ಕುದುರಕ್ಕೆ ಜಾಗ ಇಲ್ಲ ಯಾಕಂದ್ರೆ ನಾವು ಬಡಗಿ ಬಿಡಿ ತೊಗೊಂಡಾದ್ರೆ 6 ತಿಂಗಳಿದವ್ರು ಬೇಡ ನಾವು ಅಂದರೆ ಪಂಚಾಯತಿ ಬಿಲ್ಡಿಂಗ್ನ ಹೋಗಿ ಉಳಿದೀವಿ ಅದು ಪಂಚಾಯತಿ ಬಿಲ್ಡಿಂಗ್ ಬಿತ್ತು ಲಾಸ್ಟ್ ರಿಪೇರ್ ಮಾಡ್ಕೊಂಡು ಬಂದ್ರೆ ಅದು ಬಿದ್ದು ಹೋಗ್ತದೆ ಹ್ಯಾಂಗೆ ಮಾಡಿದ್ರಪ್ಪ ಅಂದಾಗ ಅವ್ರು ಈ ಜಾಗ ತೊಗೊಂಡಿವ್ರು ನಾವು ಪಂಚಾಯತಿಯಿಂದ ಈ ಜಾಗ ಮಾಡಿದ್ದು ಚಿಕ್ಕ ಹ್ಯಾಂಗೆ ಮಾಡಿದ್ರು ಆ ಫಸ್ಟ್ ಟೈಮ್ದಾಗ ಜಡ್ ಪಿಯಿಂದ ನಾವು ಪ್ರಯತ್ನ ಪಟ್ಟು ಒಂದು 3-4 ಸರ್ಕಾರಿ ಸಂಘಗಳಿಗೆ ಎಲ್ಲ ನಾನು ಸ್ವತಃ ಹೋಗಿ 1-5 ಸಂಘಗಳಿಗೆ 140,000 ರೂಪಾಯಿ ಫಸ್ಟ್ ಸ್ಟಾರ್ಟಿಂಗ್ನ ಬಿಡುಗಡೆ ಮಾಡಿದ್ವಿ ಎಲ್ಲಿಂದ ಈ ನಮ್ಮ ಜಡ್ ಪಿಯಿಂದ ಅನ್ನದಾನ ತೊಗೊಂಡು ಕೆಲವೊಂದು ಹಳ್ಳಿಗಳು
ಚಿಕ್ಕಪ್ಪ ಬಗ ಚಿಕ್ಕಪ್ಪ ಕಲ್ಹಾಳ ಅದರ ಬನ್ನೂರು ಒಂದ ಇವು ನಾಲ್ಕು ಸೊಸೈಟಿಗಳಿಗೆ ನಾವು ಇದರಿಂದ ರೀ ಜಿಲ್ಲಾ ಪಂಚಾಯತ್ನಿಂದ ಅನುದಾನ ತಗೊಂಡು ಮುಂದೆ ನಾವೇನು ಮಾಡಿದೀವಿ ನಮ್ಮ ಕಡೆ ದುಡ್ಡು ಭಾಳ ಇದ್ರಿ ಪರಿಸ್ಥಿತಿ ಯಾಕಂದ್ರೆ ಸಣ್ಣ ಸಂಘ ದುಡ್ಡು ಇರಬೇಕಾಗಿತ್ತು ಆ ಬ್ಯಾಲೆನ್ಸ್ ಶೀಟ್ ಖರ್ಚು ಮಾಡಿದೀವಿ ಅಂದ್ರೆ ರೈತರಿಗೆ ಹಾಲಿನ ಬಿಲ್ ಕೊಡುತ್ತೆ ಅಷ್ಟೇ ಗೋತಿ ಪರಿಸ್ಥಿತಿ ಹ್ಯಾಂಗೆ ಬರ್ತಾವೆ ನಿಮಗೆ ಯಾಕಂದ್ರೆ ನಮ್ಮ ಕಡೆ ದುಡ್ಡು ಬೇಕು ಪ್ರತಿ ವಾರನೂ ಒಮ್ಮೆ ಏನಾಗತ್ತೆ ಎರಡು ವಾರ ಈಗಂತ ಸರಿಯಾಗಿ ನಡೆಸಿದ್ದಾರೆ ಎರಡು ವಾರಕ್ಕೆ ಒಂದು ವಾರಕ್ಕೆ ಪೇಮೆಂಟ್ ನಾವು ಬರ್ತೈತಿ ಮೊದಲ ಪರಿಸ್ಥಿತಿ ಮೂರು ವಾರ ನಾಲ್ಕು ವಾರ ಒಕ್ಕೂರಿಂದ ಬಿಲ್ಲ ಬರ್ತಿದ್ದೀವಿ ನಾವು ರೈತರು ಸಂಭಾಳಿಸೋದವ ನಮ್ಮ ಕಾರ್ಯದರ್ಶಿಗಳಿಗೆ ದೊಡ್ಡ ಪ್ರಾಬ್ಲಮ್ ಆಗಿ ಅಂತಂದ್ರೆ ಅದಕ್ಕೆ ದುಡ್ಡು ಇಟ್ಟುಕೊಂಡು ಮಾಡಬೇಕಿಲ್ಲ ಇಲ್ದಿರ ಕಡೆಗೆ ಎಷ್ಟೋ ಸಲ ಅವರು ನಾನಾ ಕಣ್ಣುಗಣ್ಣನ ನಾವು ಸ್ವತಃ ನಾವು ಬರ್ಕಿಂತ ಮೊದಲಾಗಲಿ ನಾವು ಬಂದ ಮೇಲೆ ಆಗಲಿ ಹೊರಗೆ ಯಾರಿಗೆ ಸಾಲ ತೊಗೊಂಡ್ಬಂದು ನಾವು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಾವು ಬಿಲ್ ಕೊಟ್ಟಿವಿ ರೈತರು ಯಾಕಂದ್ರೆ ಈ ಸಾಲ ನಡೆಸಬೇಕಾಗಿತ್ತು ನಾವು ಅಂತ ಪ್ರತಿರೂಪ ಆರು ಮಾಡಿದಾಗ ಇಕ್ಕಟ್ಟಿ ಜಾಗ ತೊಗೊಂಡಿವ್ರಿ ಜಾಗ ತೊಗೊಂಡ್ಮೇಲೆ ಅದು ಜಡ್ಪಿದ್ ಬಂತು ಇಕ್ಕಟ್ಟ ನಾವು ಸ್ವಲ್ಪ ಏನೋ ಮನೇಲಿ ಕಟ್ಟಿಗೆ ಕೊಡಿ ಏನು ಹಾಕಿದೀವಿ ಬಾಗಿಲ ಹಾಕ್ಬೇಕು ತೋಲ್ ಹಾಕ್ಬೇಕು ಅಂದಾಗ ಸ್ವಾಮಿಗಳು ಇವರು ಟ್ಯಾಕ್ಟರ್ ಕೊಟ್ಟರು ಸ್ವಾಮಿಗಳು ತಮ್ಮ ಎಲ್ಲ ಸ್ವತಃನೇ ತಾವ ಇವರು ಇದ್ದರು ಇವರು ಇದ್ರು ಇನ್ನೊಬ್ಬರಿದ್ದರು ಎಲ್ಲರೂ ಕೂಡಿ ಸ್ವಂತ ನಿಂತು ಇವರು ಬಿಲ್ಡಿಂಗ್ ಕಟ್ಟಿದ್ದಾರೆ ಅವರು ನಮ್ಮ ಕಾರ್ಯದರ್ಶಿಗಳು ನೀರು ಉಳಿಸಿ ತಾವ ಮಾಡಿದ್ದಾರೆ ಯಾಕಂದ್ರೆ ಈಗ ಹೆಚ್ಚಿಗೆ 10 ರೂಪಾಯಿ ಖರ್ಚು ಮಾಡಿದರೆ ಅದಕ್ಕೆ ಕೊಡಕ್ಕೆ ಪಗಾರ ಆಗುವುದಿಲ್ಲ ಅಂತೇಳಿ ಹಂಗೆ ಮಾಡಿ ಆ ಬಿಲ್ಡಿಂಗ್ ಅವ ಕಟ್ಟಿ ನಾವು ದೊಡ್ಡ ಮಾಡಿದ್ವಿ ತದನಂತರ ಏನಾಗ್ಬಿಡ್ತೀವಿ ನಾವು ಅದು ಮುಗಿದು ಹೊರತು ಆಮೇಲೆ ನಮ್ಮ ಅಶೋಕ್ ಪಟ್ನ ಸಾಹೇಬರು ಎಮ್ ಎಲ್ ಎ ಆಗಿ ಬಂದರು ಅವಾಗ ಅವರು ಅವ್ರ ಹತ್ತಿರ ನಾವು ಗಂಟೆ ಬಿದ್ದಾಗ ಅವರು ಏನು ಮಾಡಿದ್ರಿ ಹೆಂಗಾರ ಮಾಡಿ ನಿಂತಿರಿ ಹಂಗಾರ ಅಂತಾರೆ ಅದಕ್ಕೊಂದು ಕಾನೂನು ಇತ್ತು ಸರ್ ಅವಾಗ ಯಾವುದೇ ಸಹಕಾರಿ ಸಂಘಕ್ಕೆ ಶಾಸಕರ ಪಡೆದಾಗಿಂದ ದುಡ್ಡು ಕೊಡಬಾರ್ದು ಅಂತ ಒಂದು ಕಾನೂನು ಇತ್ತು ಕಾನೂನಿಂದಾಗ ಹೆಂಗೆ ಮಾಡಿದ್ರಿ ಅಂತೇಳಿ ನಾನು ಆದ ಟೈಮ್ನಾಗ ನಾನು ಫೆಡರೇಷನ್ ಡೈರೆಕ್ಟರ್ ಆಗಿದ್ದೆ ನಾನು ಪ್ರತಿ ಸಲ ಬೆಂಗಳೂರು ಹೋಗಿ ಅವ್ರು ಬ್ಯಾಂಡ್ ಬ್ಯಾಂಡ್ ಅಂತಿದ್ದಾಗ ಅದು ಹೆಂಗಾರ ಮಾಡೋಣ ಅಂತೇಳಿ ಅವಾಗಿನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮ ಸಾಹೇಬಿದ್ರು ಅವ್ರು ಏನು ಮಾಡಿದ್ರು ಆ ಟೈಮ್ನಾಗ ಅಂದ್ರೆ ಇಡೀ ರಾಜ್ಯಕ್ಕೆ ಮಾಡೋದಾಗ್ತದೆ ಸರ್ ಹೆಂಗಾರ ಮಾಡಬೇಕಂದಾಗ ಕಾನೂನನ್ನು ಚೇಂಜ್ ಮಾಡಿಸ್ಕೆ ಸರ್ ಎಲ್ಲ ಸಹಕಾರಿ ಸಂಘಕ್ಕೆ ಅನುಕೂಲ ಆಗಲಿ ಅಂತೇಳಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಒಂದು ಕಾನೂನು ಚೇಂಜ್ ಮಾಡಿ ಎಲ್ಲ ಸಹಕಾರ ಸಂಘಕ್ಕೆ ನಾವು ಅನುದಾನ ಕೊಡಕ್ಕೆ ಗುರುವು ಮಾಡಿಬಿಟ್ರೆ ಅದರ ಟೈಮ್ದಾಗ ನಮ್ಮ ಅಶೋಕ ಪರಿತರನ್ನು ನಾವು ಅದ ನಡೆಸಬೇಕಾಗೈತಿ ಆ ಟೈಮ್ದಾಗ ಕರ್ಕೊಂಡು ಹೋಗಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿಸ್ಕೊಂಡು ಎಲ್ಲ ಇಲ್ಲಿ ಹಿಂಗೆ ಬಂದಾರ ಅಂತ ಹೇಳಿದ್ಮೇಲೆ ಆ ಟೈಮ್ದಾಗ ಅದು ಅದರಿಂದ ಏನಾಗ್ತದೆ ನಾವು ಪ್ರಯತ್ನ ಮಾಡಿದ್ರೆ ಇಡೀ ರಾಜ್ಯಕ್ಕೆ ಅನುಕೂಲ ಆಗ್ತದೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಅನುಕೂಲ ಆಯ್ತು ಆ ಪ್ರಕಾರ ಅವಾಗ ಏನಾಗ್ಬಿಟ್ರೆ ಅಶೋಕ್ ಪಟ್ಟಣ್ಣವರು ಸ್ಟಾರ್ಟಿಂಗ್ ಅದು ಕಾನೂನು ಚೇಂಜ್ ಆದಮೇಲೆ ಒಂದು 4-5 ತಿಂಗಳು ಹೋದ್ರಿ ಅದು ಲೇಟ್ ಆಗುತ್ತೆ ಆದಮೇಲೆ ಒಂದೇ ಎಟ್ ಎ ಟೈಮ್ 40 ಲಕ್ಷ ರೂಪಾಯಿಗಳನ್ನು ನಮ್ಮ ರಾಮದೂರ್ ತಾಲೂಕಿಗೆ ಕೊಟ್ಬಿಟ್ರು ನಮ್ಮ ಪಟ್ಟಣ ಮತ್ತು ಸೊಸೈಟಿಗಳು ಸಿಂಧಿ ಅವರನ್ನು ಯಾವ ಪಕ್ಕದಲ್ಲಿ ಹಾಕ್ಬೋದು ಇತಿಹಾಸ ಇದೆ ಇವತ್ತರೆಗೂ ಇನ್ನೂ ಇಷ್ಟೆಲ್ಲ ಗೊತ್ತಿದ್ದು ಇನ್ನೂ ಯಾರು ಶಾಸಕರ ಸಹಕಾರ ಸಂಘ ತಮ್ಮ ಪಂಡನ ಅಂದ 90% ಯಾರು ಖರ್ಚು ಮಾಡಿ ಅನಿಸ್ತದೆ ನನಗೆ ಇವತ್ತಿಗೂ ನನ್ನ ಅನುಭವ ಪ್ರಕಾರ ಆ ಟೈಮ್ ಖರ್ಚು ಕೊಟ್ಟರು ಅದ್ರ ನಾವು ಅಂತ ತೊಗೊಂಡಿಲ್ಲ ನಾನು ತರಿಸ್ಕೊಟ್ಟು ಯಾಕಂದ್ರೆ ಹೆಂಗಿರ್ತದ್ರಿ ನಮ್ಮ ಕಡೆನೂ ದುಡ್ಡು ಬೇಕು ಸರ್ಕಾರ ಕೊಟ್ಟೈತಂದ್ರೆ ನಾವು ಬ್ಯಾಲೆನ್ಸ್ ಶೀಟ್ ನೋಡ್ತಾರೋ ಬ್ಯಾಲೆನ್ಸ್ ಶೀಟ್ ಇಷ್ಟು ದುಡ್ಡು ಇರಬೇಕು ನೀವು ಎಷ್ಟು ಹಾಕ್ತೀವಿ ಅಂತ ಸರ್ಕಾರ ಕೇಳಿದ್ರಿ ಬರೀ ಹಂಗೆ ದುಡ್ಡು ಕೊಟ್ಟುಕೊಂಡು ಯಾರು ಆ ದುಡ್ಡಿನ ಅಷ್ಟೇ ಕಟ್ಟಕ್ಕೆ ಆಗೋದಿಲ್ಲ ಅದನ್ನು ನಮಗೆ ದುಡ್ಡು ಇರಬೇಕು ಆ ದುಡ್ಡು ಪ್ರಕಾರ ಅವ್ರು ಅವಾಗ ಮಾಡಿದರು ನಮ್ಮ ತಾಲೂಕದ ಒಂದು 8 ಸೊಸೈಟಿ ಆದ್ರೆ ಒಂದು 2 ಸೊಸೈಟಿ ಅದ್ರಲ್ಲಿ ಕಟ್ಕೊಳ್ಳಿಲ್ಲ ಕಾರಣಾಂತರಗಳಿಂದ ಹಂಗಾಗಿ ಅದು ಹಿಂದಿನ ಕೃಷಿ ಇದೆ ನಾ ಹಿಂದೆ ಇದ್ರಿ ನಾವು ಕುಂತ ತಳಗಿನ ಬಿಲ್ಡಿಂಗ್ ಅವರು ಅಶೋಕನಾರ ಎಮ್ ಎಲ್ ಎ ಪಣ್ಣೆ ಅಂದ್ರೆ 4 ಲಕ್ಷ ರೂಪಾಯಿ ಅದಾದ್ಮೇಲೆ ಈ ಕಡೆ ಪ್ರದೇಶ ಡೈರೆಕ್ಟರ್ ಇದ್ದೀನಿ ಆ ಟೈಮ್ದಾಗ ನಮ್ಮ ನಾಗರಾಜ ಪಿ ನಾಗರಾಜ್ ಅಂತ ಅಧ್ಯಕ್ಷರು ನಮ್ಮ ಈಗ ನಮ್ಮ ಇವರು ಅದರ ರಾಕೇಶ್ ಸಿಂಗ್ ಸಾಹೇಬ್ ಅಂತೇಳಿ ಇವರು ಅವರು ನಮ್ಮ IAS ಆಫೀಸರ್ ಅವರು ಜನಸಂಪನ್ಮೂಲ ಸಚಿವ ಇವರು ಅವರು ಆಫೀಸರ್ ಅವರು ಅವರು ನಮ್ಮ ಎಮ್ ಡಿ ಐಗೆ ಬಂದರು ನಮ್ಮ ಎಮ್ ಡಿ ಐಗೆ ಬಂದರು ಅವ್ರು ಫೆಡರೇಷನ್ ಅವಾಗ ರಿಕ್ವೆಸ್ಟ್ ಮಾಡ್ಕೊಂಡಾಗ ಉತ್ತರ ಕರ್ನಾಟಕಕ್ಕೆ 10 ರೂಪಾಯಿದು ಅಭಿವೃದ್ಧಿ ಬಂದಿರ್ತಿಲ್ಲ ನಮ್ಮ ಫೆಡರೇಷನ್ದಿಂದ ಆ ಟೈಮ್ದಾಗ ನಾನು ಫೆಡರೇಷನ್ ನಿರ್ದೇಶಕನಾದಾಗ ಆಗುವವರೆಗೂ ಯಾವಾಗ 10% ಏನು ಬಂದಿರ್ತಿಲ್ಲ ಫೆಡರೇಷನ್ದಿಂದ ಪ್ರಯತ್ನ ಪಟ್ಟಾಗ ಎಲ್ಲದೂ ನಮ್ಮ ಅವಾಗಿನ ಆಡಳಿತ ಮಂಡಳಿ ಬಂತು ನಮ್ಮ ಅವಾಗಿನ ಪಿ ನಗರ ಅಧ್ಯಕ್ಷರು ಬಂದರು ಎಮ್ ಡಿ ಅವರು ಬಂದು ಸಹಕಾರ ಪಟ್ಟ ಮೇಲೆ ನಾವು ಒಂದು ಹಂತ ಹಂತವಾಗಿ ಈ ಬಿಲ್ಡಿಂಗ್ ನನ್ನ ಸ್ವಂತ ಬನ್ನೂರಿಗೆ ಅಂತ ಒಂದು ಒಬ್ಬ ಡೈರೆಕ್ಟರ್ಗೆ ಬಂದು ಅಂತ ಕೊಟ್ಟರು ಅಂತ ತಕ್ಷಣ ಅವಾಗ ಫಸ್ಟ್ ಕಟ್ಟಿದ ಅವ ನಾನು ತುಮಕೂರವ್ರೊಬ್ಬರು ಕಟ್ಟಿದ್ರು ಆಮೇಲೆ ಧಾರವಾಡದವ್ರು ಕಟ್ಟಿದ್ರು ಆ ಟೈಮ್ ನಾನು ಇದ್ದಾಗ ಮತ್ತೊಬ್ರು ಕಟ್ಟಬೇಕಿತ್ತು ಕಟ್ಟಿದ್ದು ನನಗೆ ಗೊತ್ತಾಗಲಿಲ್ಲ ಫಸ್ಟ್ ಕಟ್ಟಿದ್ದು ನನಗೆ ಗ್ಯಾರಂಟಿ ಇತ್ತು ಹಂಗೆ ತಂದು ಪ್ರಯತ್ನ ಮಾಡಿ ಆ ಎಲ್ಲ ಏನು ನಾವು ಫಂಡ್ ತಂದರು ರೀ ನಾವು ಅದ್ರಾಗ ಒಂದು ಪೈಸಾನು ಸೋರಿಕೆ ಆಗಿಲ್ಲ ವ್ಯವಹಾರ ಮಾಡಿದ್ವಿ ನಮ್ಮ ಎಲ್ಲ ಕಮಿಟಿ ಅವರು ಕೂಡಿ ಅದೇನೇ ಕೆಲಸ ಮಾಡಬೇಕು ಸ್ವಂತ ನೀರು ಕುಡಿಯೋ ಪ್ರಯತ್ನ ನಮ್ಮ ಸೆಕ್ರೆಟರಿ ಯಾಕಂದ್ರೆ ಇದ್ರಾಗ 10 ರೂಪಾಯಿ ಇಷ್ಟು ಬಿಲ್ಡಿಂಗ್ ಕಟ್ಟಬೇಕು 10 ಲಕ್ಷ ರೂಪಾಯಿ ಅಮೃತರು ಬರ್ತೈತಿ ಹೆಚ್ಚಿಗೆ ರೊಕ್ಕ ನಮ್ಮ ಕಡೆ ಇರಂಗಿಲ್ಲ ಇನ್ನು ಕೆಟ್ಟೆ ತೋರಿಸ್ಬೇಕು ಹೌದು ಆ ರೀತಿ ನಾವೆಲ್ಲರೂ ಇವತ್ತು ನಮ್ಮ ಕಾರ್ಯದರ್ಶಿಗಳು ಇವರಾಯ್ತು ಅವರಾಯ್ತು ನಮ್ಮ ನಿರ್ದೇಶಕರಾಯ್ತು ಎಷ್ಟೋ ಸಲ ಬಂದು ಬಂದು ನೀರು ಹೊಡೆದಾರೆ ನಾವು ಕೆಲಸ ಮಾಡಿದ್ದಾರೆ ಯಾಕಂದ್ರೆ ಸಹಕಾರ ಸಂಘ ಒಂದನ್ನು ಮನೆ ಥರ ತಿಳ್ಕೊಂಡು ನಾವು ಕೆಲಸ ಮಾಡಿದಾಗ ಇಷ್ಟು ದೊಡ್ಡದಾಗಿತ್ತು ಅಂತ ನಾನು ಹೇಳ್ತೀನಿ ಖಂಡಿತ ಸರ್ ಈಗ ಈ ಈ ಸಂಘದ ಒಂದು ಪರಿಶ್ರಮ ಇದು ನೀವೇನು ಮಾಡಿದ್ದೀರಿ ಇದು ಅಭಿವೃದ್ಧಿ ಪಥದಲ್ಲಿ ಸಾಗಬೇಕಾದ್ರೆ ಎಲ್ಲರ ಪರಿಶ್ರಮ ಇದೆ ಅನ್ನೋ ಮಾತನ್ನು ತಾವು ಹೇಳ್ತಾ ಇದ್ದೀರಿ ಅದರ ಜೊತೆಗೆ ಸರ್ ಈಗ ಬೆಳಗಾವಿ ಹಾಲು ಕೊಟ್ಟದ ಈಗ ಹಾಲಿ ತಾವು ನಿರ್ದೇಶಕರಾಗಿದ್ದರು ತಮ್ಮ ಸೊಸೈಟಿ ಹೊರತುಪಡಿಸಿ ತಮ್ಮ ತಾಲೂಕಿನ ಎಲ್ಲ ಸೊಸೈಟಿಗೆ ಒಂದು ಹೆಚ್ಚಿನ ಒತ್ತು ಕೊಡುವುದು ಮತ್ತೆ ಒಂದು ಪ್ರಗತಿ ಪಥದಲ್ಲಿ ತರುವ ನಿಟ್ಟಿನಲ್ಲಿ ಯಾವ ರೀತಿ ಪ್ರಯತ್ನಗಳು ಮಾಡ್ತಾ ಇದ್ದೀವಿ ನಾವು ನಿರ್ದೇಶಕರಾದ ಮೇಲೆ ನಿಮಗೆ ಹೇಳುವುದು ಈಗ ಓಟ ನಮ್ಮ ಜಿಲ್ಲಾ ಟೋಟಲ್ ಜಿಲ್ಲಾದಾಗ
ಅದನ್ನು ನೀವು ಹೇಳಿದಾಗ ಫೆಡ್ರೇಷನ್ ಆದಮೇಲೆ ಬಿಲ್ಡಿಂಗ್ ಸುದ್ದಿ ಅಷ್ಟೇ ಹೇಳಿ ನಿಮಗೆ. ಆ ಟೈಮ್ದಾಗ ನಾವು ನನ್ನ ಹಾಲು ಮೇನ್ ಕೇಂದ್ರಕ್ಕೆ ಬೆಳಗಾವ್ ಡೇರಿಗೆ ಮೇನ್ ಡೇರಿಗೆ ಒಂದು ಪ್ಲಕ್ಷಿ ಪ್ಯಾಕ್ ಅಂತ ಇದು ಮಾಡಿದ್ವಿ ನಾವು. ಹಾಲು ಅಂದರೆ ಈಗ ನಿಮ್ಮ ಕಡೆ ಟೆಟ್ರಾ ಪ್ಯಾಕ್ ಅಂತ ಬರ್ತೀವಿ, ಪ್ಲಕ್ಷಿ ಪ್ಯಾಕ್ ಅಂತ ನಮ್ಮ ಕಡೆ ಇದೆ. ಅದನ್ನು ಕಟ್ಟಬೇಕಂತೇಳಿ ನಾವು 2008 ಫಸ್ಟ್ ಡೈರೆಕ್ಟರ್ ಆದಾಗನ ಅದ್ರ ಬಗ್ಗೆ ವಿಚಾರ ತೊಗೊಂಡು ನಾವು ವಿಶಾಖಪಟ್ಟಣಕ್ಕೆ ಹೋಗಿ ನೋಡ್ಕೊಂಬಂದಿದ್ವಿ. ನಮ್ಗೆ ಅನುಭವ ಇದ್ದಿರಲಿಲ್ಲ ಅವಾಗಿನ ನಿರ್ದೇಶನ ಬೆಳಗಾವಿ ಎಲ್ಲ ಹೋಗಿ. ಆಮೇಲೆ ಅವ್ರ ಪ್ರಯತ್ನ ಹೆಂಗೆ ಮಾಡೋದಪ್ಪ ಅಂದಾಗ ಎಲ್ಲ ನಿರ್ದೇಶಕರು ಏನಾರು ಒಂದು ಪ್ರಯತ್ನ ಮಾಡೋದ. ಅದರ್ ಟೈಮ್ದಾಗ ಫಸ್ಟ್ ಟೈಮ್ ನಮ್ಮ ಅಶೋಕ್ ಅನ್ನೋರು ಡೈರೆಕ್ಟರ್ ಇದು MLA ಇದ್ರು. ಇದನ್ನು ಕೇಳಕ್ಕಂತ ಬೆಂಗಳೂರಿಗೆ ಹೋದಿವಿ ನಾವು. ಆ ಟೈಮ್ದಾಗ ಅವರು ಸೆಂಟ್ರಲ್ ಗೌರ್ಮೆಂಟು ಕಾಂಗ್ರೆಸ್ ಇದ್ದಿರಲ್ಲ, ಅವ್ರು ಪ್ರಯತ್ನ ಮಾಡಿ ನಮಗೆ ತುಮಕೂರು ಅವ್ರು ಗಂಟು ಬಿದ್ದಿದ್ರು, ಬಳ್ಳಾರಿ ಅವ್ರು ಗಂಟು ಬಿದ್ದರು. ಆ ಟೈಮ್ ಅವ್ರ ಗಂಟು ಬಿದ್ದಾಗ ಎಲ್ಲರೂ ಕೂಡಿ ಪ್ರಯತ್ನ ಮಾಡಿದ ಕೂಡಲಿ ಅವಾಗ ಸೆಂಟ್ರಲ್ ಗೌರ್ಮೆಂಟ್ನಿಂದ ನಮಗೆ 11-12 ಕೋಟಿ ರೂಪಾಯಿ ಶಾಂಕ್ಷನ್ ಆಗಿದೆ. ಆದ್ರೆ ನಮ್ಮ ಕಡೆದು ಒಬ್ಬಳದ ದುಡ್ಡು ಇದ್ದಿರ್ತಿಲ್ಲ, ಕಾರಣಾಂತರಗಳಿಂದ ಅದು ಉಳಿದು ಬಿಡ್ತೇವೆ. ಅವಾಗ ಅದು ಉಳಿದು ಬಿಡ್ತೀವಿ ಅಷ್ಟೇ. ಬಂತು ಶಾಂಕ್ಷನ್ ಅಂತ ಒಂದು ಟಿಕೆಟ್ ನಾ ಮತ್ತೆ ಫೆಡರೇಷನ್ ಡೈರೆಕ್ಟರ್ ಆದ್ಮೇಲೆ ಅದನ್ನು ಮತ್ತೆ ಹೊರತೆಗೆದು ಗುದ್ದಾಡಿ ನಮ್ಮ ಒಕ್ಕೂಟಕ್ಕೆ ಏನಾದ್ರು ಮಾಡಬೇಕಂತೇಳಿ ಅವಾಗಿನ ಅದನ್ನು ಹೇಳಿದ್ರು. ಟಿ ನಾಗರಾಜ್ ಅವರಿದ್ರು, ಲಕ್ಷ್ಮಣ್ ಸಾಹೇಬರಿದ್ದರು, ನಾವೆಲ್ಲರೂ ಅಲ್ಲಿ ಆವಾಗಿನ ಆಡಳಿತ ಮಂಡಳಿ ಇದೆಲ್ಲ ನಾವು 14 ಒಕ್ಕೂಟ ಆಡಳಿತಗಳ ಜೊತೆ ಸೇರಿ ಉತ್ತರ ಕರ್ನಾಟಕ ಮಾಡಿದಾಗ ಎಲ್ಲ ನಮಗೆ ಹೆಲ್ಪ್ ಮಾಡಿದರು. ಅವರು 7 ಕೋಟಿ ರೂಪಾಯಿ ಅನುದಾನ ಕೊಟ್ಟರು ನಾವು 7 ಕೋಟಿ. ಈ 10 ಕೋಟಿ ಹೋಗಿದ್ದಿರಲ್ಲ ಬಂದದ್ದನ್ನು ಅದನ್ನು ಮಾತ್ರ ತಿರುಗಿ ತೊಗೊಂಬಂದು ಅದನ್ನು ಮಾಡಿ ಅದರ ಲಕ್ಷ ಘಟನೆ ಓಪನಿಂಗ್ ಮಾಡಿದ್ರು. ಅದರ ಸಿದ್ದರಾಮಯ್ಯ ಸಾಹೇಬರ ಮುಖ್ಯಮಂತ್ರಿದ್ದಾಗ ಅದನ್ನು ಉದ್ಘಾಟನೆ ಮಾಡಿದ್ರು. ಒಂದೇ ಅದರ ಟೈಮ್ದಾಗ ನಮ್ಮ ರಾಯಬಾಗ್ ಸಿದ್ದಲಿಕ್ಕೆ ಒಂದು ದ್ವಾರ ಮಾಡಬೇಕಾಗಿತ್ತು. ಅದನ್ನು ದ್ವಾರ ಮಾಡಬೇಕಂದ್ರೆ ಅವಾಗ 4 ಕೋಟಿ ತಂದಿವೆ. ಈಗ ಮೊನ್ನೆ ಈಗಿಲ್ಲಂದ್ರೆ ನಮಗೆ ಒಂದು 1 ವರ್ಷ 6 ತಿಂಗಳು ಆಗಿರ್ಬೇಕು ಅದು ಉದ್ಘಾಟನೆ ಆಗಿ. ಅವ್ರ ಆಮೇಲೆ ನಮ್ಮ ಬಲಿತ ಸರ್ಕಾರ ಫೆಡರೇಷನ್ ಅಧ್ಯಕ್ಷರಾದ್ಮೇಲೆ ಅವ್ರು 5-6 ಕೋಟಿ ಕೊಟ್ಟರು. ಮತ್ತು ನಾವು ಒಕ್ಕೂಟದ ಸ್ವಲ್ಪ ಹಾಕಿ ಅದನ್ನು ದ್ವಾರ ಮಾಡಿದ್ವಿ. ಈಗ ಜಸ್ಟ್ ಈಗ ನಿನ್ನೆ ಮನೆ ಮತ್ತೊಂದು ಲೆಟ್ರ್ ಕೊಟ್ಟಿದ್ದಾರೆ ಫೆಡರೇಷನ್ ಅಧ್ಯಕ್ಷರು. ನಮ್ಮ ಫೆಡರೇಷನ್ ಬಲಜನ್ ಸಾಕಾರೆ ಈಗ ಹುಲಿ ಕಟ್ಟಿಗೆ ಒಂದು ಮಾಡೋಣ್ರಿಪ್ಪ ಒಂದು ದ್ವಾರ ಅಂತ ಹೇಳಿ ಮುಂದಿನ ದಿನದ ಮಾತಾಡ್ಬೋದು ಮಾಡೋಣ ಅಂತೇಳಿ ಮಾಡಿದ್ವಿ. ಅದರ ನಂತರ ನಾವು ಕೆಲವೊಂದು ವಿಷಯಗಳನ್ನ ನಾವು ಒಕ್ಕೂಟದ ಕೆಲವೊಂದು ಸಣ್ಣ ಪುಟ್ಟ ಮಾಡಿರ್ತೀವಿ. ಈಗ ಇನ್ನೊಂದು ಮಾಡಿದ್ದಾರೆ, ನಾವು ನಮ್ಮ ರೈತ ಕಲ್ಯಾಣ ಸಂಘ ಅಂತ ಮಾಡಿದ್ದೀವಿ. ನಮ್ಮ ಒಕ್ಕೂಟದಿಂದ ಎಲ್ಲ ಒಕ್ಕೂಟದ ಎಲ್ಲ ರೈತರು 1-2 ಪೈಸೆ 5 ಪೈಸೆ ಕೊಡಿಸಿ ಒಂದು ಅಮೌಂಟ್ ಮಾಡಿದ್ವಿ. ನಮ್ಮ ರೈತರು ಯಾರು ಇವತ್ತು ಅಜೀವ ಸದಸ್ಯರು ಹೊಂದಿದ್ರು ಸರ್ ಅಂದ್ರೆ ಅಕಸ್ಮಾತ್ ನಾ ಯಾವುದೋ ದೃಷ್ಟಿಯಿಂದ ಮರಣ ಹೊಂದಿದ್ರೆ ಅವ್ರ ಮನೆಗೆ 10,000 ರೂಪಾಯಿ ಕೊಡಕ್ಕಂತ ಒಂದು ವಿಚಾರ ಮಾಡಿದ್ವಿ. ಅಕಸ್ಮಿತವಾಗಿ ಸಾಗಿ ಅಥವಾ ವಯಸ್ಸಾಗಿ ಅಂತ ತೀರಿಕೊಂಡವ್ರಿಗೆ ಆ ಒಕ್ಕೂಟದಿಂದ ಒಮ್ಮೆ 100-120 ರೂಪಾಯಿ ಕೊಟ್ಟ ಸದಸ್ಯ ಸದಸ್ಯ ಆಗಿದ್ರು. ಅಂಥ ಪ್ರಸಂಗ ಬಂದ ಹಂಗೆ ಮಾಡೋದು. ಮುಂದೆ ಇವತ್ತು ನೀವು ಡೈರಿ ಟೆಕ್ನಾಲಜಿ ಅಗ್ರಿಕಲ್ಚರ್ ಆಗಿದ್ರೆ ಅಂದ್ರೆ ಯಾರು ಕಲಿತಿದ್ರು ಅಂತ ಮಕ್ಕಳಿಗೆ ಒಂದು 25,000 ರೂಪಾಯಿ ಕಲಿಯಾಕ ಕೊಡುದು ಈ ಸಂಘದಿಂದ ಸಹಾಯ ಮಾಡೋದು ಅಂದ್ರೆ ಬಿಟ್ಟರೆ ಒಕ್ಕೂಟದಿಂದ ಅಂದ್ರೆ ಒಕ್ಕೂಟದಾಗ ನಾವು ಇಲ್ಲಿಂದ ಎಲ್ಲ ಸಂಘಗಳಿಂದ ದುಡ್ಡು ಕೊಡಿಸಿದ್ವಿ. ರೈತ ಕಲ್ಯಾಣ ಸಂಘ ಅಂತ 5-7 ರೂಪಾಯಿ ಕೊಡಿಸಿದ್ರು ದುಡ್ಡು ಮಾಡಿದ್ವಿ. ಇಂಥವೆಲ್ಲ ಕಾರ್ಯಕ್ರಮ ಮಾಡಿದ್ವಿ. ಇದರಿಂದ ಏನಾಗ್ಬಿಡ್ತು ಅಂದ್ರೆ ಈಗ ಮೊನ್ನೆ ನಿನ್ನೆ ಜನರು ಒಡೆಯಾದ್ರು ಅದ್ರಾಗ ಎಲ್ಲರೂ ರೈತರು ಮಾತಾಡಿದಾಗ ಈ 10,000 ರೂಪಾಯಿ ಇದ್ದು 20,000 ರೂಪಾಯಿ ಮಾಡಕ್ಕೆ ಒಪ್ಪಿಗೆ ಕೊಟ್ಟ ಜನರು ಕೂಡ. ಇವೆಲ್ಲ ಸರ್ಕಾರ ಇವೆಲ್ಲ ಇಂಥವೆಲ್ಲ ಕೆಲಸಗಳು ಮಾಡ್ಕೊಂಡು ಬಂದಿದ್ರಿ. ಅದೇ ರೀತಿ ಇದನ್ನು ಉಳಿದಿದ್ದು ನಮ್ಗೆ ಎದುರಾಗಂದ್ರೆ ಈಗ ರೈತ ಕಲ್ಯಾಣ ಸಂಘದ ಒಂದು 2 ರೂಪಾಯಿ ಫೆಡರೇಷನ್ ಅಧ್ಯಕ್ಷರು 2 ರೂಪಾಯಿ ಕೊಟ್ಟ ಇದೇ ಪ್ರಥಮ ಇತಿಹಾಸದಾಗ ಬರೀ ಉತ್ತರ ಬೆಂಗಳೂರಾಗ ಒಂದೇ ಹಾಸ್ಟೆಲ್ ಇದ್ದದನ್ನು ಕುಡಿಸಿ ಸದ್ಯಕ್ಕೆ ಬಿಲ್ಡಿಂಗ್ ಕಂಪ್ಲೀಟ್ ಆಗೋ ಹಂತದಾಗಿದೆ. ಇನ್ನು ಕೆಲವು ಬರೋ ದಿನಮಾನದಲ್ಲಿ ಅದು ಕಂಪ್ಲೀಟ್ ಆದಮೇಲೆ ನಮ್ಮ ಉತ್ತರ ಕರ್ನಾಟಕ ಮಕ್ಕಳಿಗೆ ಕಲ್ಯಾಣ ಸಹಿತಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲು ಹಾಕಿರಬೇಕು ಅವ್ರ ರೈತರು ಮಕ್ಕಳು ಅಂಥವ್ರಿಗೆ ಬಡವರು ಕಲಿಯಾಕ ಅನುಕೂಲ ಆಗ್ತೈತಿ ಈ ಸಹಕಾರ ಸಂಘ. ಇದನ್ನ ಶ್ರೀಮಾನ್ಯ ಬಾಲಚಂದ್ರ ಜಾರಕಿಹೊಳಿ ಸಾಹೇಬರು ಬಂದಂತ ಇದೆಲ್ಲ 5 ಲಕ್ಷ ಇದೆ ಬಿಲ್ಡಿಂಗ್ ಅನ್ನು ಕಟ್ಟಿದ್ದೆಲ್ಲ ಅವರು ಅವರು ಬಂದ ಇದು ಒಂದು ಒಳ್ಳೆಯ ರೀತಿಯ ಈಗ ಮತ್ತೆ ಹೇಳ್ಬೇಕಂತಂದ್ರೆ ಈಗ ನಮ್ಮ ಫೆಡರೇಷನ್ ಅಧ್ಯಕ್ಷರಿಂದನೇ ಇದೆಲ್ಲ ಆಗಿದ್ರಿ. ಇದಪ್ಪ ಈಗ ಮಕ್ಕಳಿಗೆ ನಾವು ಹಾಸ್ಟೆಲ್ ಬರುವಂಥ ಸುದ್ದಿ. ಮತ್ತು ಈಗ ಇನ್ನೂ ಏನು ಭಾಳ ಮಾಡಿದ್ದಾರೆ ನಮ್ಮ ಅಧ್ಯಕ್ಷರಾದಂಥ ವಿಕ್ರಮ್ ಪಾಟೀಲ್ ಅವರು ಅಧ್ಯಕ್ಷ ಆದಾಗ ನಿಜವಾಗಿ ಹೇಳ್ಬೇಕಾದ್ರೆ ಅದು ಮರ್ತಿದ್ದಾನೆ. ಅದು ಅವರಾದ್ಮೇಲೆ ನಮ್ಮ ಅಭಿವೃದ್ಧಿ ಭಾಳ ಆಗಿದೆ ಒಬ್ಬಳದಾಗ. ಏನಾಗಿತ್ತು ಅಂತ ಹೇಳೋದಂದ್ರೆ ಕೆಲವೊಂದು ಬಾಯ್ಲರ್ ಸಮಸ್ಯೆಗಳಿದ್ದು ನಮ್ಮದು ETP ಅಂತ ಬರ್ತದೆ. ಯಾಕಂದ್ರೆ ETP ಇಲ್ಲದ್ರೆ ಹಾಲು ಅದು ಸ್ಮೆಲ್ ಬರಕತ್ತದೆ. ನಮ್ಮ ಒಕ್ಕೂಟದಾಗ ಕೆಲವೊಂದು ಎಷ್ಟೋ ಸಲ ಸುತ್ತೂ ಇದ್ದ ಮಂದಿ ಬಂದು ಎಷ್ಟೋ ಸಲ ನ್ಯಾಯ ಆಗಿದ್ದಾರೆ, ಜಗಳ ಆಡಿದ್ದಾರೆ ಸ್ಟಾಫಿಂಗ್ ಕೂಡ ಒಕ್ಕೂಟದಾಗ ಕೂಡ. ಯಾಕಂತಂದ್ರೆ ಅದು ಸ್ಮೆಲ್ ಬರಕತ್ತಂದ್ರೆ ಅಲ್ಲಿ ಮುಗಿದ ಸುತ್ತು ಕಡೆ ಮಂದಿಗೆ ಅವಾಗ ಇಲ್ಲ ಅದು ETP ಮಾಡಬೇಕಾದ್ರೆ ಭಾಳ ಕಷ್ಟಪಟ್ಟು ಕಮ್ಮಿ ದುಡ್ಡು ನ್ಯಾಯ. ಯಾಕಂದ್ರೆ ಅವರು ಭಾಳ ಅನುಭವಿಸ್ತಿದ್ದಾರೆ, ಎಲ್ಲ ಕಡೆ ಪರಿಚಯ ಇದ್ದಾರೆ.
ಅದು ಇಂಟರ್ವ್ಯೂ ಮಾಡಿಸಿದ್ವಿ. ಮತ್ತು ಸಣ್ಣ ಪುಟ್ಟ ಭಯಂಕರ ಕೆಲಸ ಆಗ್ಯಾವ್ರಿ ಈಗ ನಾವು, ಯಾಕಂದ್ರೆ ಕೆಲವೊಂದು ವಿಷಯಗಳನ್ನು ಹೇಳಕ್ ಬರೋದಿಲ್ಲ, ಅವು ಒಬ್ಬರ ಹೆಸರು ಸಹಿತ ಗೊತ್ತಾಗೋದು ನಮ್ಮ ಮಟೀರಿಯಲ್. ಖಂಡಿತ ಸರ್. ಈಗ ಸಾಮಾನ್ಯ ಶ್ರೀ ವಿವೇಕರಾವ್ ಪಾಟೀಲ್ ಈಗ ಒಂದು ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರಾದ ನಂತರ ಅವರೊಂದು ನೇತೃತ್ವದಲ್ಲಿ ತಾವೆಲ್ಲರೂ ಕೂಡಿ ಈಗ ನಮ್ಮ ನೆರೆ ರಾಜ್ಯ ಮಹಾರಾಷ್ಟ್ರ ಬೆಳಗಾವಿ ಜಿಲ್ಲೆಗೆ ಅತಿ ಹತ್ತಿರದ ಒಂದು ರಾಜ್ಯ ಆಗಿದೆ. ಅಲ್ಲಿ ಕೂಡ ಹಾಲನ್ನ ಒಂದು ರಫ್ತು ಮಾಡುವಂತದ್ದು ಅಥವಾ ಅಲ್ಲಿ ಕಳಿಸುವಂತದ್ದು ಏನಾದರೂ ಯೋಜನೆಗಳು ಇದೆ? ಹೌದು ಸರ್, ನಾವು ಅದನ್ನೇನು ಮಾಡಿದ್ದೀವಿ ಅಂತಂದ್ರೆ, ಈಗ ಆಲ್ರೆಡಿ ಆಕ್ಚುಲಿ ನಾವು ಫೆಡರೇಷನ್ ನಿರ್ದೇಶನದಿದ್ದಾಗ ಬಾಂಬೆ ಮಾರ್ಕೆಟ್ ಮಾಡಿದ್ದೀವಿ, ಬಾಂಬೆ ಮಾರ್ಕೆಟ್ ಮಾಡಿ ಅಲ್ಲಿಂದ ತುಮಕೂರವರು ಅದನ್ನ ಮಾಡ್ಬೇಕಂತ ಮಾಡಿದ್ದೀವಿ. ನಮ್ಮ ಅಧ್ಯಕ್ಷರು ಏನ್ ಮಾಡಿದ್ರು, ಈಗ ಉಳಿತೆಲ್ಲ ಸಾಂಗ್ಲಿ ಮೈಸೂರು ಕೊಲ್ಲಾಪುರ ಸಾತಾರದ ಮಾಡಿದ್ರಿ, ಸದ್ಯ ಆಲ್ರೆಡಿ ಹೋಗ್ತಾ ಇದ್ದೀವಿ, 5,000-7,000 ಹೋಗ್ತಾ ಇದ್ದೀವಿ. ಜಸ್ಟ್ ಪುನಾಕೊಂದ್ ಮಾಡಿದ್ದೀವಿ ನಾವು, ಹೋದ ಸಲ ಮಾಡಿದ್ದೀವಿ, ಕೊರೋನಾದ ಬಂದಿಂದ ಅದೆಲ್ಲ ಬಂದ್ ಆಗಿತ್ತು. ಯಾಕಂದ್ರೆ ಕೊರೋನಾದಿಂದ ಹಾಲು ಕೊಳಸು ಜನ ಆಯಿತು, ಬರೋ ಜನ ಜನ ಹೋಗಂಗಿಲ್ಲ. ಆದರೂ ಅದನ್ನು ಮಾತ್ರ ಈಗ ಮುಂದೆ ಸದ್ಯಕಾಲಿ ತಗೊಂಡಿ ಸದ್ಯ ಚಾಲೂ ಇದೆ. ಖಂಡಿತ ಸರ್. ಈಗ ಬನ್ನೂರು ಒಂದು ಹಾಲು ಉತ್ಪಾದಕರ ಸಂಘದಲ್ಲಿ ಏನು ಅಧ್ಯಕ್ಷರಾಗಿದ್ರಿ, ಈಗ ಈ ಸಂಘಕ್ಕೆ ಮುಂದಿನ ಯೋಜನೆಗಳು ಏನಿದೆ ಸರ್ ನಿಮ್ದು, ಯಾವ ರೀತಿ ಇನ್ನೂ ಏನೇನು ಮಾಡಬೇಕು ಅಂತ ಇದೆ? ಸರ್, ಈಗ ಇದ್ದ ಪರಿಸ್ಥಿತಿ ಒಳಗೆ ನಮ್ಗೆಲ್ಲ ಓಕೆ ಆಗಿದ್ರೆ ಇನ್ನೂ ಬರುವಂಥ, ಈಗ ನೋಡಿ ನಾವು ಏನೇ ಮಾಡಿದ್ರು ಇನ್ನು ರೇಷನ್ ಮಾಡೋ ಕೆಲಸ ಹೋಗಿದೆ. ನಮ್ಮ ಸಹಕಾರಿ ಸಂಘಕ್ಕೆ ನಮ್ಮ ಸಂಘ ಮಾಡುವಂಥದ್ದು ಏನು ಓದಿಲ್ಲ, ನಮ್ಮ ಏನು ಬೇಕು ಮಟೀರಿಯಲ್ಸ್ ಅದಾವೆ, ಸಾಮಾನು ಅದಾವೆ, ನಾವು ಇರಾಕ ಬಿಲ್ಡಿಂಗ್ ಐತಿ, ರೈತಿಗೆ ಕುದುರುವಂಥ ಸ್ಥಾನಮಾನ ಐತಿ. ನಾವು ಏನೇ ಯೋಜನೆಗಳು ಬಂದು ರೈತರಿಗಾಗಿ ಮಾಡಬೇಕಾಗಿದ್ದೀವಿ, ನಮಗೆ ಈಗ ಸಂಘಕ್ಕೆ ಮಾಡುವಂಥದ್ದು ಏನು ಓದಿಲ್ಲ. ಈಗ ರೈತರಿಗಾಗಿ ಒಂದು ಸಾಲಗಳು ಕೊಡೋದು, ಸಾಲಗಳು ಕೊಡುವಂಥ ಯೋಜನೆಗಳು, ಯಾಕಂದ್ರೆ ಅವು ಕೆಲವೊಂದು ಏನು ಯೋಜನೆಗಳು ಇದ್ದು ರೀ, ಕೆಲವೊಂದು ಯೋಜನೆಗಳೆಲ್ಲ ಬಂದಾಗಿಬಿಟ್ಟಾವ. ಇವಾಗೆಲ್ಲ ನಾವು KCC ಮಾಡಿದ್ದಾರೆ, ಅವು ಕೆಲವೊಂದು ಕಾರಣಗಳಿಂದ ಕೆಲವೊಂದು ಕಡೆ ಆಗ್ಯಾವ, ಕೆಲವೊಂದು ಕಡೆ ಆಗಿಲ್ಲ. ಈಗ ನಾವು ನಮ್ಮ MG ಬ್ಯಾಂಕ್ ಅಂದರೆ ನಮ್ಮ KVG ಬ್ಯಾಂಕ್ದಿಂದ ಈಗ ನಾವು ಸಂಘಗಳು ಇದು ಮಾಡಾಕತ್ತೀವಿ ನಾವು. ಅಂದ್ರೆ ಹೆಂಗ್ರಿ, ಫಸ್ಟ್ DCC ಬ್ಯಾಂಕಿಂದ ನಾವು ದುಡ್ಡು ಬರ್ತಿತ್ತು, ಅದನ್ನ ಈಗ ಏನು ಮಾಡಿದ್ವಿ ನಾವು, DCC ಬ್ಯಾಂಕಿಂದ ಬಂದ್ ಮಾಡಿ KVG ಬ್ಯಾಂಕಿಗೆ ಮಾಡಿದ್ವಿ. ಯಾಕಂದ್ರೆ ಅವ್ರ ಕಡೆ ನಾವು ಟರ್ನ್ ಓವರ್ ಮಾಡಿದ್ವಿ, ನಾವು ಸಾಲ ಕೊಡ್ತಾರೆ ರೈತರಿಗೆ. ಇವಾಗ ಈ ಕೆನರಾ ಬ್ಯಾಂಕ್ನವ್ರಲ್ಲಿ ನಮ್ಮ DCC ಬ್ಯಾಂಕ್ನವ್ರು ಈಗ ಸಾಲ ಕೊಡಲಾರ ಸಂಬಂಧ ಪರಿಸ್ಥಿತಿ ಕೆಟ್ಟಂತ ನಮ್ಗೆ ನಿಜವಾಗಿ ಹೇಳ್ಬೇಕಂದ್ರೆ. ಅದಕ್ಕೆ ಈಗ ನಾವು KVG ಬ್ಯಾಂಕಿಗೆ ನಾವು ರೈತರಿಗೆ ನೇರವಾಗಿ ಈಗ ಹ್ಯಾಂಗ್ ಮಾಡೋದು ಮಾಡಿದ್ವಿ ಅಂದ್ರೆ ಏನಿಲ್ಲ, ಮೊದಲು ನಾವು ಇಲ್ಲಿ ಕೊಡ್ತಿದ್ವಿ, ಬ್ಯಾಂಕ್ನಾಗ ತೊಗೊಂಡು ಇಲ್ಲಿ ಬರ್ಕೊಡೋದು, ಇನ್ನು ಮುಂದಿನ ದಿನ ಮಾಡಿದ ನಾವೆಲ್ಲ ಮಾಡಿಬಿಟ್ಟಿವಿ. ಇವತ್ತೇ ಸಾಲ ಆಗತ್ತಿಲ್ಲ, ಅವ್ರ ಬ್ಯಾಂಕಿಗೆ ಅಕೌಂಟಿಗೆ ಜಮಾ ಆಗತ್ತೆ, ಅವ್ರ ಅಕೌಂಟಿಗೆ ಜಮಾ ಆಗೋದು ಅವ್ರ ಬ್ಯಾಂಕ್ನಾಗ ತೊಗೊಂಬೋದು. ಅವರು ಟರ್ನ್ ಓವರ್ ನೋಡಿದ್ರಿಂದ ಅವ್ರ ಬ್ಯಾಂಕ್ನಾಗ ತಾವ ಸಾಲ ಕೊಡಕತ್ತಾರ. ಈಗ ಇನ್ನೊಂದನ್ನು ಹೊಸ ಯೋಜನೆ ಮಾಡಿದ್ದೀವಿ ನಾವು, ಇದೇ ಸೊಸೈಟಿ ಒಳಗೆ ಇಲ್ಲೇ ಕೂತು ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ, ನಾವು ಬ್ಯಾಂಕ್ ಮಾಡಬೇಕಂತೇಳಿ. ಯಾವಾಗ ಈ ಒಂದು 8 ತಿಂಗಳಾಗಿರ್ಬೇಕು, ಇಡೀ ನಮ್ಮ ತಾಲೂಕದ ಎಲ್ಲ ಲೀಡರ್ಗಳನ್ನ, ಎಲ್ಲ ಹಾಲು ಉತ್ಪಾದಕರು ಸಹಕಾರಿ ಸಂಘದನ್ನು ಕರ್ಕೊಂಬಂದು ಒಂದು ಬ್ಯಾಂಕ್ ಮಾಡಬೇಕಂತ ಎಲ್ಲರೂ ರೆಡಿ ಮಾಡಿದ್ದೀವಿ. ಮುಂದೆ ಅದನ್ನು ಮುಂದಿನ ಮುಂದೆ ನಾವು ಹೋಗ್ಬೇಕು ಅನ್ಕೊಂಡಿದ್ದಾರೆ, ಸರ್ಕಾರದ ಒಂದು ಆದೇಶ ಬಂತು. ಸರ್ಕಾರದವ್ರು ಏನು ಮಾಡೋದು, ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಇದೊಂದು ನಾವ ಬ್ಯಾಂಕ್ ಮಾಡೋರು, ಯಾಕೆ ನೀವು ಬೇರೆ ಕಡೆ ಸಾಲ ತೊಗೊಂಡಿರೋದು, ₹100 ರೂಪಾಯಿ ತೆಗೆದಿಟ್ಟುಬಿಟ್ರಿ ಬ್ಯಾಂಕ್ ಮಾಡೋ ಸಂಬಂಧ ಅಂತೇಳಿ, ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಒಂದು ₹100 ಕೊಡ್ ತೆಗೆದಿಟ್ಟು ಸರ್ಕಾರ ಫೆಡರೇಷನ್ ಒಕ್ಕೂಟ ಕೂಡಿದನ್ನ ಮೂರನೇ ಗಂಟ ಕೂಡಿ ಸಂಘಗಳಿಂದ ನಾವು ಸಾಲ ಕೊಡೋಣಪ್ಪ ಅಂತೇಳಿ ಮಾಡಿಬಿಟ್ರು. ಹಿಂಗಾಗಿ ಅದು ಆಗ್ತು ಇದು ಆಗ್ತೈತೆ ಅಂತ ಬಿಟ್ಟು ನಾವು ಅದು ಕಾರಣಾಂಗಗಳಿಂದ ಇನ್ನೂ ಏನಾದ್ರು ಯಾವ ರೂಪಕ್ಕೂ ಬಂದಿಲ್ಲರಿ. ನಾನು ಅದು ಯಾವಾಗಿತ್ತು ಅವ್ರು ಸರ್ಕಾರಲ್ಲಿ ಒಂದು ಗೊತ್ತು, ನಮಗೆ ಗೊತ್ತಿಲ್ಲ. ಅದಷ್ಟು ಆಗ್ತು ಆಗಲಿಕ್ಕೆ ನಾವು ಈ ಸದ್ಯಕ್ಕೆ ನಾವು ಇನ್ನೊಂದು ಬ್ಯಾಂಕ್ ಮಾಡಬೇಕು ರೈತರಿಗೆ ಅಂತೇಳಿ ಒಂದು ವಿಷಯ ನಮ್ಗೆ ಬಿಟ್ಟಿವಿ. ಈಗ ಮುಂದಿನ ದಿನಗಳಲ್ಲಿ ಮಾಡಬೇಕಂತ ಇದೆ. ಖಂಡಿತ ಸರ್, ಬಹಳ ಒಳ್ಳೆ ವಿಚಾರ ಸರ್. ಅದೇ ರೀತಿ ಈಗ ಮರ್ಬತ್ ಸರ್ ಈಗ ತಂದ್ಕೊಳ್ಳೋದಾದ್ರೆ ಹಲವಾರು ಹುದ್ದೆಗಳಲ್ಲಿ ತಾವು ಕೆಲಸ ಕಾರ್ಯಗಳನ್ನು ಮಾಡಿದ್ರಿ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ವಿಶೇಷವಾಗಿ ತಾವು ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಈ ಗ್ರಾಮಕ್ಕಾಗಿ ಊರಿಗಾಗಿ ಏನು ಒಂದು ಮುಖ್ಯ ಒಂದು ಮೂಲಭೂತ ಸೌಕರ್ಯಗಳು ಕಲ್ಪಿಸುವುದಾಗಿರ್ಬೋದು, ಬೇರೆ ಇನ್ನಿತರ ಅಭಿವೃದ್ಧಿ ಕೆಲಸಗಳು ಏನೇನು ಮಾಡಿಕೊಡ್ರಿ ಆ ಸಂದರ್ಭದಲ್ಲಿ? ಸರ್, ಫಸ್ಟ್ ನಾನು ಜನ ಆಯ್ಕೆ ಮಾಡಿದ್ರೆ, ಆಯ್ಕೆ ಮಾಡಿದ್ರಿಂದ ಜನರಿಗೆ ಫಸ್ಟ್ ಏನ್ಬೇಕ್ರಿ, ನೀರು, ರಸ್ತೆಗಳು, ಕೆಲವೊಂದು ಸಾವಿಗಳು ಎಲ್ಲ ಕುಂಠಿತಾಗಿ ಇದಾಗಿತ್ತು, ಜಗ್ಗಳು ಸರಿ ಇದ್ದಿಲ್ಲ. ಫಸ್ಟ್ ನೀರಿಂದು ದಾರಿ, ಅಂಗನವಾಡಿಗಳು ಎಲ್ಲ ಸಣ್ಣ ಮಕ್ಕಳ ಸಾಲಿ ಅಲ್ಲಿ ಕೊಳಚಿ ಪಳಚಿ ಇತ್ತು, ಅವನ್ನೆಲ್ಲ ತೆಗೆಸಿ ಜಗ ತೊಗೊಂಡು ಮುಂದೆ 2 ಎಕರೆ ಪಂಚಾಯತಿ ಬಂದಿಂದ ನಮ್ಮ ಸಾಲಿ ದೊಡ್ಡ ಕೊಟ್ಟಣಪ್ಪ ಅಂತ ಹೇಳ್ತೀರಿ. 2 ಎಕರೆ ನಮ್ದು ದೊಡ್ಡ ಇತ್ತು, ಅದು 2 ಎಕರೆ, ಅದಕ್ಕೆ ನಾವು ಬರೆದು ಕೊಟ್ಬಿಟ್ಟು. ಈಗ ಅವರು ಪಟ್ಟಣ ನಮ್ಮ MLA ಅವ್ರೆ, ಈ ಮಾಜಿ ಅಶೋಕ್ ಪಟ್ಟಣ ಅವ್ರು ಏನು ಮಾಡ್ರಿ, ಇಲ್ಲಪ್ಪ ಸಾಲಿ ಬಣ್ಣೂರಿಗೆ ಸಾಲಿ ಕುಂಡಿತದವು ಹಾಕೋಣ ಅನುಕೂಲ. ನಮ್ಮ ಸರ್ಕಾರ ಅವಾಗ ಇವ್ರ ಅಧ್ಯಕ್ಷರಿದ್ರಲ್ಲ, ಅಧ್ಯಕ್ಷರಿದ್ದರು ಇದ್ದಾಗ ಹಿಂಗ್ರಿ ಅಂತ SDMC ಅಧ್ಯಕ್ಷರು, ನಾವು ಪಂಚಾಯತಿ ಇದ್ದಾಗ ಜಗ ಕೊಟ್ರಿ, ಜಗ ಕೊಟ್ಕೊಳ್ಳೇನ ಹಂಗ ಜಗ ಕೊಟ್ಕೊಳ್ಳೇನ ಸಾಲಿ ಒಂದೆರಡು ಬಿಲ್ಡಿಂಗ್ ಕೊಟ್ರಿ, ಹಂಗ ಬಿಲ್ಡಿಂಗ್ ಮಾಡ್ಕೊಂತ ಸಾಲಿನೂ ಚಲೋ ಮಾಡಿ ಸರ. ನೀರ, ರಸ್ತೆಗಳು, ಇಲ್ಲೊಂದು ಗ್ರಾಮ ದೇವತೆ ಗುಡಿರಿ,
ಪಂಚಾಯತಿ ಅನುದಾನದ ಕಟ್ಟಬಾರ್ದು, ಆದರೂ ನಾವು ಒಂದು ಬೇರೆ ಥರದಿಂದ ಕಟ್ಟಿವಿ. ನಾವು ಐದು ಮಂದಿಯ ಮೇಲೆ ಆದ್ರೂ ಕಟ್ಟಿರ್ತಿಲ್ಲ, ಜನ ಅದಕ್ಕೆ ಸಹಕಾರ ಕೊಟ್ಟರು. ನಾವು ಪಂಚಾಯತಿ ಅನುದಾನ, ಜನರ ಅನುದಾನ ಎಲ್ಲ ಹಾಕಿ ಗುಡಿ ಕಟ್ಟಿ ಒಂದು ಮಣಿಗಳು ಆಶ್ರಯ ಮಣಿಗಳು ಬಂದು 10% ತಗೊಂಡಿಲ್ಲ ಸರ್ ನಾವು ಆಶ್ರಯ ಮಣಿಗಳು. ಇವತ್ತಿನವರೆಗೂ ಇಲ್ರಿ, 2005 ಆಶ್ರಯ ಮಣಿಗಳು ಬಂದಿದ್ದು ನಾವು ಕೆಲವೊಂದು ಮೆಂಬರ್ಗಳನ್ನ ಆವಿಷ್ಕರಿಸಿವಿ ಸರ್. ನಾವು 2005 ಅಧ್ಯಕ್ಷ ಇದ್ದೀನಿ, ಅದನ್ನು ಮುಗಿಸುವಾಗ 10% ತಿಂದಿಲ್ರಿ. ನಮ್ಮ ಸರ್ಕಾರ ನೇತೃತ್ವದಾಗ 10% ಯಾರು ತಗೊಂಡಿಲ್ಲಪ್ಪ. ಮುಂದೆ ನಾ ಅಧ್ಯಕ್ಷ ಇದ್ರು, ಅದ್ರ ಬಗ್ಗೆ ಮಣಿಗಳು ಆಶ್ರಯ ಮಣಿಗಳು ಕೊಟ್ಟಿವು, ಇದನ್ನು ಮಾಡಿವು, ಮುಂದೆ ಇಲ್ಲೊಂದು ಎಷ್ಟು ದೇವಸ್ಥಾನ ಮಾಡಿವು, ರೋಡ. ಇವತ್ತಿನವರೆಗೂ ಯಾರು 10% ತಗೊಂಡಿಲ್ಲ. ಖಂಡಿತ ಸರ್. ಈಗ ಇವತ್ತಿನವರೆಗೂ ನಾವು ಏನು ಮೆಂಬರ್ ಮಾಡ್ತೀವಲ್ರಿ, ಜನ ಆಯ್ಕೆ ಮಾಡ್ತೀವ್ರಿ ನಾವು. ಆಯ್ಕೆ ಮಾಡಿ ಯಾರು ಬಡವ ಇರ್ರಿ, ಅವ ಬಡವ ಇದ್ರು ಅವನ ನಿಯತದಿಂದ ಆವಿಷ್ಕರಿಸ್ರಿ, ಅವ್ರ ನಿಯತದಿಂದ ಕೆಲಸ ಮಾಡ್ತಾರೆ ಸರ್. ಖಂಡಿತ ಸರ್. ಈಗ ಒಂದು ಅದೇ ರೀತಿ ತಾವೊಂದು ಧನಲಕ್ಷ್ಮಿ ಸಹಕಾರಿ ಸರ್ಕಾರಿ ಕಾರ್ಖಾನೆಗೆ ಕೂಡ ಒಂದು ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ರಿ. ಆ ಸಂದರ್ಭದಲ್ಲಿ ಇಡೀ ಭಾಗದ ಒಂದು ರೈತರು ಬೆಳೆಯುವಂತ ರೈತರಿಗೆ ಒಂದು ಅನುಕೂಲ ಆಗುವ ನಿಟ್ಟಿನಲ್ಲಿ, ರೈತರಿಗಾಗಿ ಮುಖ್ಯವಾಗಿ ಅನುಕೂಲವಾಗುವ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಯತ್ನಗಳು ಮಾಡಿದ್ರೆ ಆ ಸಂದರ್ಭದಲ್ಲಿ ಸರ್? ನಾವು ನಮ್ಮ ಸಿಂಧ್ಯ ಸರ್ಕಾರ ಆತಿ, ನಮ್ದೆಲ್ಲ ಕಮಿಟಿ ಅವರ ಆತಿ, ಇವ್ರ ಸರ್ಕಾರದಿಂದ ಮ್ಯಾಲ ಹೋಗಿದ್ರಿ. ನಮ್ಮ ಪಿ ಕೆ ಇದೇನೈತಲ್ರಿ, ಅಲ್ಲಿನ ಒಕ್ಕೂಟದಿಂದ ನಿರ್ದೇಶಕರಾಗಿದ್ರಿ. ನಾನು ನಿರ್ದೇಶಕರಿಂದ ಜನರಿಗೆ ಅನುಕೂಲ ಮಾಡುವಂಥದ್ದಂದ್ರೆ ವೈಯಕ್ತಿಕ ಆಗಿಲ್ಲ ಫ್ಯಾಕ್ಟ್ರಿ, ಅದ ನಾವು ಬಾಡಿಗೆ ಕೊಟ್ಟಿದ್ರು, ಅವರು ಬಾಡಿಗೆ ಕೊಡೋ ಸಂಬಂಧ ಲೀಸ್ ಮ್ಯಾಗ ಕೊಟ್ಟಿದ್ದಾರೆ. ಅದ ಶುಗರ್ ಫ್ಯಾಕ್ಟ್ರಿ ಬಂದ ಸಂದರ್ಭ ಲೀಸ್ ಮ್ಯಾಗ ಕೊಟ್ಟಿದ್ರು. ಲೀಸ್ ಮ್ಯಾಗ ಕೊಟ್ಟವರು ಸರ ಇವ್ರದ್ದು ಕಪ್ಪ ಕಡಿಸ್ಬೇಕ್ರಿ ಅಂತ ಹ್ಞೂನ್ರಿ ಅಂತಿದ್ರಿ. ಅದನ್ನು ಕ್ರಮ ತಗೋತಿರ್ಕಿಲ್ಲ, ಹಂಗೆ ಹ್ಞೂನ್ರಿ ಅಂತಿದ್ರಿ, ಅದ್ರ ಮ್ಯಾಗ ಇದನ್ನು ತಗೋತಿರ್ಕಿಲ್ಲ. ಹಿಂಗಾಗಿ ಅದೇನು ನನಗೇನು ಒಗ ಕನಸಿಲ್ಲ ಸರ, ಒಗ ಕನಸ್ಕೊಂಡು ಹೊಳೆ ಅಂದ್ರೆ ಎಲ್ಲರೂ ನಮ್ಮ ಹಳ್ಳಿ ಪಾಲಿ ಜನರಿಗೆ ಅನುಕೂಲ ಆಗೋದಿಲ್ಲ, ನಾವು ಹೋಗೋದು ಎದಕ್ಕೆ, ರೈತರಿಗೆ ಅನುಕೂಲ ಆಗಂತ ಹೋಗ್ಬೇಕು. ಅದು ಅನುಕೂಲ ಆಗೋದಿಲ್ಲ ಅಲ್ಲಿ, ಜನರು ಕೇಳ್ತಾರೆ ನಾನೇನ ಏನು ಮಾಡಿದೆ ಅಂತ, ಅದಕ್ಕೆ ಅನುಕೂಲ ಆಗೋಲ್ಲ ಅಂತ ನಾವು ಹಳ್ಳಿ ಇದನ್ನು ಮಾಡಿದ್ರಿ. ಅದ್ರಾಗವರು ಈ ಮಾದೇವಪ್ಪನ ರಾತ್ರಿ ಮುಂದೆ ಅವರು ಅಲ್ಲಿ ಸೆಕ್ರೆಟ್ರಿ ಆದ್ರಿ, ಒಂದು ಸ್ವಲ್ಪ ಎದ್ವತ್ತದ ಮಾಡಿದ್ರಿ. ಎದುರಾಗ್ರ ಇದೇನು ನಮ್ಮ ಮೆಂಬರ್ ಇದನ್ನ ಸೈನ್ ಮಾಡಿರ್ತೀವಲ್ರಿ, ಅದಕ್ಕೆ ಇವರು ನಾವು ತಡಪಟ್ಟು ಬಂದರು, ಇಲ್ಲ ನಿಮ್ದಿರಲಿ ಇಲ್ಲಿ ನಿಮ್ಮದು ಮೆಂಬರ್ ರದ್ದಾಗೈತಿ, ನೀವು ಓಟ್ ಹಾಕಕ್ಕೆ ಪವರ್ ಇಲ್ಲ ಅಂದ್ಕೊಂಡೇನ ಎಲ್ಲ ಆತಿ ಬ್ಯಾಡ ಅಂತ ಹೇಳ್ತೇನೆ ಬಿಟ್ಟು ಸರ್. ನೀವಾಗಿ ನಿವೃತ್ತಿಯನ್ನು ಹೊಂದಿದ್ರಿ? ನಾವು ನಿವೃತ್ತಿ ಹೊಂದಿದ್ರಿ. ಖಂಡಿತ ಸರ್. ಈಗ ಮಾರುತಿ ಸರ್, ಕಳೆದ 1 ವರ್ಷಗಳಿಂದ ತಾವು ಈ ಸಂಘದಲ್ಲಿ ಒಂದು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಹಿಂದೆ ಸುಮಾರು 1-20 ವರ್ಷಗಳ ಕಾಲ ಈ ಸಂಘದ ಜೊತೆಗೆ ತಾವು ಸಿಬ್ಬಂದಿಯಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಈಗ 1 ವರ್ಷದಲ್ಲಿ ಯಾವ ರೀತಿ ಬದಲಾವಣೆಗಳು, ಈಗ ತಮ್ಮ ಅವಧಿಯಲ್ಲಿ ಏನೇನು ಬದಲಾವಣೆಗಳು ಆಗಿದೆ? ಮಾನ್ಯ ಆಡಳಿತ ಮಂಡಳಿಯ ಮಾನ್ಯ ಅಧ್ಯಕ್ಷರು ಉಪಾಧ್ಯಕ್ಷರು ಅವರು ಒಂದು ಸಾಕಷ್ಟು ಒಂದು ಈ ಸಹಕಾರಿ ರಂಗದಲ್ಲಿ ಸಾಕಷ್ಟು ಹಿರಿಯರು ಮತ್ತೆ ಅವರ ಸಾಕಷ್ಟು ಮಾರ್ಗದರ್ಶನ ಯಾವ ರೀತಿ ತಗೊಳ್ತಾ ಇರ್ತೀರಿ? ಸುಮಾರು 20 ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಈಗ ನಮ್ಮ ಬೌಡಿ ಮೆಂಬರ್ ಹೆಂಗದಾರ ಅಂತಂದ್ರೆ, ನಮ್ಮ ಮನೆ ತಂದೆ ತಾಯಿ ಇದ್ದಂಗೆ ಅದಾರ, ಆ ರೀತಿ ನಾವು ನಡ್ಕೊಂಡೀವಿ ರೀ. ಮುಂದಾದ್ರೂ ಹಂಗೆ ನೋಡ್ಕೋತೀವಿ ಅಂತಂತೇಳಿ ಇಷ್ಟೇ. ಸರ್, ಈಗ ದಿನಾಲು ಎಷ್ಟು ಸಂಗ್ರಹಣೆ ಆಗ್ತದೆ ಹಾಲು? ಎಷ್ಟು ಲೀಟರ್? 4.5 ಲೀಟರ್ ಹಾಲು ಸಂಗ್ರಹಣೆ ಆಗ್ತದೆ ಸರ್. 4.5 ಲೀಟರ್ ಹಾಲು ಸಂಗ್ರಹಣೆ ಆಗ್ತೈತಿ. 400 ಲೀಟರ್ ರೀ. ನಾವು ಮೊದಲು ಸೇರಿದಾಗ ಭಾಳ ಆದ್ರೆ 20-25 ಲೀಟರ್ ಇತ್ತು ರೀ ಮೊದಲು. 2000 ಅಷ್ಟೇ ಐತ್ರಿ. ಈಗ ಇಂಪ್ರೂವ್ಮೆಂಟ್ ಆಗಿ ಇನ್ನೂ ಮುಂದಿನ ಜನ್ಮಾನಗಳಲ್ಲಿ ಇನ್ನೂ ಹೆಚ್ಚು ಆಗ್ತೈತೆ ಅಂತ ಹೇಳಿ ಅಂತ ನಾವು. ಖಂಡಿತ. ಈಗ ಸಿದ್ದೇಶ್ವರ್ ತಮ್ಮ ಕೇಳೋದಾದ್ರೆ, ತಮಗೆ ಈ ಗ್ರಾಮದಲ್ಲಿ ನಾವು ಒಂದು ಪಡೆದಂತಹ ಒಂದು ಮಾಹಿತಿ ಪ್ರಕಾರ ಅಪಾರವಾದಂತಹ ಪ್ರೀತಿ ಈ ಭಾಗದ ಜನರು ತಮಗೆ ತೋರಿಸ್ತಾರೆ. ಗುರು ಹಿರಿಯರು ಎಲ್ಲ ಅಣ್ಣ ತಮ್ಮಂದಿರು ಎಲ್ಲ ಯುವಕ ಮಿತ್ರರು ಎಲ್ಲರಿಗೂ ಕೂಡ ಅಪಾರವಾದಂತಹ ಒಂದು ಬಾಬಾ ಅನ್ನೋ ಒಂದು ಹೆಸರಿನಿಂದ ತಮ್ಮನ್ನು ಗುರುತಿಸ್ತಾರೆ. ತಮಗೆ ಏನು ಅನಿಸ್ತದೆ ಸರ್ ಈ ಸರ್? ಹಾಗೆ ನೋಡ್ರಿ, ಎಲ್ಲ ಪ್ರೇಮದಿಂದ ಕಲಿತ ಖುಷಿ ಪಡುವಂಥ ವಿಷಯ ಅದೆಲ್ಲ. ಯಾಕಂದ್ರೆ ನಾವು ನೀವು ಫಸ್ಟಿಗೆ ಸ್ಟಾರ್ಟಿಂಗ್ದಾಗ ಹೇಳಿದ ನಮ್ಮ ನಾವು ಇದು ಸಹಕಾರಿ ಸಂಘ ಅಲ್ಲ, ಊರು ಸಹಿತ ಒಂದು ನಮ್ಮ ಮನೆತನ ಇದ್ದಂಗೆ ಇದೀನಿ. ನಾವು ಯಾವುದೇ ಕಷ್ಟಗಳು ಬಂದ್ರೆ ಅವ್ರದ್ದು ಬರಲಿ ನಮ್ಮದು ಬರಲಿ ಅನ್ನೋನ್ಯವಾಗಿದ್ದೀವಿ ನಾವು. ಹೀಗಾಗಿ ಅವರು ಎಷ್ಟು ಅವ್ರಿಗೆ ನಾವು ಎಷ್ಟು ಕೆಲಸ ಮಾಡಿದರೂ ಅವ್ರ ಬಗ್ಗೆ ನಾವು ಅಷ್ಟು ಕಮ್ಮಿ, ಅಷ್ಟು ಪ್ರೇಮವನ್ನು ನಮಗೆ ಅವ್ರು ಕೊಡ್ತಾ ಇದ್ದಾರೆ. ನಮ್ಮ ಊರಿನ ಗ್ರಾಮಸ್ಥರೆಲ್ಲ ನಮಗೆ ಕೊಡುವಂಥ ಪ್ರೇಮ ಪ್ರೀತಿ ವಿಶ್ವಾಸ ನೋಡಿದರೆ ನಾವು ಮಾಡೋದಿಲ್ಲ ಕಮ್ಮಿ ಅನಿಸ್ತೈತೆ ನನ್ನ ವಿಚಾರ ಬೇಕಾ. ನಮ್ಮ ಗ್ರಾಮಸ್ಥರು ನಮ್ಮ ಊರಿನವರೆಲ್ಲರೂ ತಂದೆ ತಾಯಿಗಳು ನಮಗೆ ಏನು ನಮ್ಮಲ್ಲಿ ಇಂಥ ವಿಶ್ವಾಸಕ್ಕೆ ಇನ್ನೂ ನಾ ಕೆಲಸ ಮಾಡಿ ತೋರಿಸ್ಬೇಕಾಗಿತ್ತು.
ಅಷ್ಟೊಂದು ನನ್ನೆಲ್ಲ ಪ್ರೀತಿ ವಿಶ್ವಾಸ ಇದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಅವರು ಇಟ್ಟಿರುವಂತಹ ಪ್ರೀತಿ ಪ್ರೇಮ ಇನ್ನೂ ಕೆಲಸಗಳು ತಾವು ಹೇಳಿದಾಗೆ ಮಾಡ್ತೀರಂತ ಭರವಸೆ ಕೊಡ್ತೀರಾ ಸರ್ ಈ ಮೂಲಕ? 100% ಸರ್, ನಾನು ಅಗದಿ ನನ್ನ ಕಡೆ ನಾನು ಎಷ್ಟು ಇದು ಶಕ್ತಿ ಮೀರಿ ನಾ ಕೆಲಸ ಮಾಡ್ತೇನೆ ಅಂತ ನಾ ಈ ಟೈಮ್ನ ಹೇಳಿಸ್ತೇನೆ. ಸರ್, ಈಗ ನಾವು ಒಂದು ಯುವಕರು ಸಹಕಾರಿ ರಂಗದಲ್ಲಿ ಬರುವಂತಹ ಒಂದು ಇಚ್ಛೆಯನ್ನು ಉಳ್ಳಂತ ಒಂದು ಯುವಕರಿಗೆ ತಾವು ಒಂದು ಹಿರಿಯ ಒಂದು ಸಹಕಾರಿ ಧುರೀಣರಾಗಿ ಏನು ಒಂದು ಸಂದೇಶವನ್ನು ಕೊಡಲು ಬಯಸ್ತೀರಿ ನಮ್ಮ ಒಂದು ಮಾಧ್ಯಮದ ಮುಖಾಂತರ? ನೋಡ್ರಿ, ಇವತ್ತಿನ ಈ ಯುವಕರು ನಿಜವಾಗಿ ನೀವು ಹೇಳಿದ ಕ್ವಶನ್ ಭಾಳ ಮಹತ್ವದ ಕ್ವಶನ್. ಈಗೆಲ್ಲ ನಾವು ರಿಟೈರ್ಮೆಂಟಿಗೆ ಬಂದಂಗೆ ನಾವು, ಯಾಕಂದ್ರೆ ಅದಕ್ಕಾರನ್ನ ಕೆಲವೊಂದು ದಿವಸಗಳು ಅಷ್ಟೇ ಮಾಡಿದ್ರೆ ಅದರ ಒಂದು ರುಚಿ ಇರ್ತೈತಿ. ನಾವೆಲ್ಲ ಸಣ್ಣವ್ರನ್ನ ದೊಡ್ಡವ್ರನ್ನ ಮಾಡ್ಬೇಕು. ಯುವಕರು ಬಂದ್ರಂದ್ರೆ ಈಗ ನಾವು ವಿಶೇಷವಾಗಿ ಪಂಚಾಯತಿ, ನಮ್ಮ ಸದ್ಯಕ್ಕೆ ಗ್ರಾಮ ಪಂಚಾಯತಿ ನಮ್ಮ ಹುಡುಗರು ಅದಾರೆ, ಇವೆಲ್ಲ ಎಲ್ಲ 4 ವರ್ಷದೊಳಗೆ ಬಂದವ್ರನ್ನ ಅರ್ಶಿನವು. ಯಾಕಂದ್ರೆ ಅವ್ರಿಗೆ ಅನುಭವ ಬೇಕು, ಈ ಸರ್ಕಾರ ರಂಗದಾಗಿರಲಿ ಇವತ್ತು ರಾಜಕೀಯ ರಂಗದಾಗಿರಲಿ, ಮುಂದಿನ ಅಭಿವೃದ್ಧಿ ಮಾಡಬೇಕಾದ್ರೆ ನಾವು ಮಾಡುವಂಥ ಕೆಲಸವನ್ನು ಅವ್ರು ಕಲಿಸಿದಾಗ ಅವ್ರು ದೊಡ್ಡವರಾಗ. ಹೌದು, ನಾವು ಕರೆಕ್ಟಾಗಿ ನಾವು ಕರೆಕ್ಟ್ ಇದ್ದೀವಿ ಅಂದ್ರೆ ಅವ್ರು ಕರೆಕ್ಟ್ ಮಾಡ್ಲಿಕ್ಕೆ ತಿಳಿತಾರೆ. ಅದಕ್ಕೆ ನಾವು ಕರೆಕ್ಟಾಗಿ ನಾವು ಅದೀವ ಅಂತ ನಾವು ಭಯಸೀವಿ, ಅಷ್ಟು ಎಷ್ಟು ಮಾಡಿವಿ ಅಷ್ಟು ನಮ್ಮ ಒಂದು ವಿಚಾರ ಪ್ರಕಾರ ಅದೇ ಪ್ರಕಾರ ಅವ್ರು ಮಾಡಬೇಕಂತೇಳಿ ಅವ್ರು. ಯಾಕಂದ್ರೆ ಈಗ ಈಗಿಂದ ಕಲ್ತ್ರ ಅವ್ರು ಮುಂದೆ ಅವ್ರು ಚಲೋ ಒಳ್ಳೆ ಕೆಲಸ ಮಾಡ್ತಾರ ನನ್ನ ಅಭಿಪ್ರಾಯ. ಸರ್ಕಾರ ರಂಗಿರಲಿ ಇವತ್ತು ರಾಜಕೀಯ ರಂಗಿರಲಿ, ಯಾಕಂದ್ರೆ ಇವೆಲ್ಲ ಸರ್ಕಾರ ರಂಗಕ್ಕೆ ಭಾಳ ಮಹತ್ವ ಸಂಗಿರ್ಬೋದು. BJP ಸೇರ್ಬೋದು, ಹಾಲು ಪತ್ರ ಸಂಗಿರ್ಬೋದು, ಮತ್ತೊಂದು ಸಂಗಿರ್ಬೋದು. ಯಾಕಂದ್ರೆ ನಾವು ನಿಸ್ವಾರ್ಥ ಸೇವೆ ಮತ್ತೊಬ್ರಿಗೆ ಪಟ್ಟ ಹತ್ತದಂಥ ಕೆಲಸ ಮಾಡಿದ್ರು. ಇವತ್ತು ಅವ್ನು BJP ಸೇರ್ಬೋದು, ಇವತ್ತು ಇಲ್ಲಿ ರಾಜಕೀಯ ಮಾಡಕ್ಕೆ ಹೋಗ್ಬೋದು. ಈ ವಿಷಯದಾಗ ನಾನು ಎಷ್ಟೋ ಮಂದಿ ಬೇರೆ ಪಕ್ಷ ಇರ್ತಾರೆ ಇರಲೇಬೇಕು, ಯಾಕಂದ್ರೆ ಸಹಜವಾದ ಇದ್ದವ್ರು ಅವರು. ಆದ್ರೆ ಅವ್ರು ಆ ಪಕ್ಷದಾವಾದ ಅಂತೇಳಿ ಅವ್ನು ಕಟ್ಟಿಕೊಡುವಂಥ ಕೆಲಸ ನಾವು ಸಹಕಾರಿ ಸಂಘದಾಗ ಸಹಕಾರಿ ರಂಗದಾಗ ನಿಂತು ಮಾಡಬಾರ್ದು ಅಂತ ನನಗೆ ಅನಿಸಿ. ಖಂಡಿತ ಸರ್, ಈಗ ಆಡಳಿತ ಮಂಡಳಿಯ ಮಾನ್ಯ ಎಲ್ಲ ಒಂದು ಸದಸ್ಯರು ತಮ್ಮ ಜೊತೆಯಲ್ಲಿ ಮತ್ತೆ ಒಂದು ಸಹಕಾರಿ ರಂಗ ಬೆಳವಣಿಗೆ ಆಗ್ಬೇಕಾದ್ರೆ ಆಡಳಿತ ಮಂಡಳಿಯ ಜೊತೆಗೆ ಸಿಬ್ಬಂದಿ ವರ್ಗದ ಪಾತ್ರ ಬಹಳ ಮಹತ್ವದ್ದಾಗಿರ್ತದೆ. ಅದನ್ನ ಯಾವ ರೀತಿ ನಡೆಸ್ತೀರಿ ಸರ್? ಯಾವ ಎಲ್ಲರ ಸಹಕಾರ ಯಾವ ರೀತಿ ಇದೆ ನಿಮ್ಮ ಜೊತೆಯಲ್ಲಿ? ಸರ್ ನೋಡ್ರಿ, ನಾನು ಅದ ಫಸ್ಟ್ ಸ್ಟಾರ್ಟಿಂಗ್ ಆಗಿ ನಾ ಫಸ್ಟ್ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ನಾವು ಜಾಗ ಪಂಚಾಯತಿಂದ ಜಾಗ ತಗೋಬೇಕಂತಂದ್ರೆ ನಮ್ಮ ಕಾರ್ಯದರ್ಶಿಗಳು ಅವ್ರ ಸ್ಥಳೀಯವ್ರು ಎಲ್ಲ ನಮ್ಮ ಸಿಬ್ಬಂದಿ ವರ್ಗನ ಅದನ್ನ ಇನ್ನೀರು ಹೊಡೆದಂತ ಹೇಳಿ ನಾನು. ಯಾಕಂದ್ರೆ ಅದು ಯಾಕಂದ್ರೆ ತಮ್ಮ ಮನೆ ಕೆಲಸ ಬಿಟ್ಟು ಇವತ್ತು ನಾವು ನಿಂದಿರ್ಬೇಕಾದ್ರೆ ಅಷ್ಟು ಈಸಿ ಆಗುತ್ತೆ ಸರ್. ಸಹಕಾರ ಯಾಕಂದ್ರೆ ಈ ಹಳ್ಳಿ ಜೀವನದಾಗ ಅಂದ್ರೆ 3 ತಾಸು ಟೈಮ್ ಕೊಡ್ಬೇಕಾದ್ರೆ ಭಾಳ ಕಷ್ಟ ಇತ್ತು. ನಾವು ಬದುಕಬೇಕಾದ್ರೆ ಹೊರಗೆ ಹೋಗಬೇಕು. ಹೌದು, ಅದನ್ನು ಬಿಟ್ಟು ಅದರಾಗ 3 ತಾಸು ನಿಂತ ನಾವು ಈ ಕೆಲಸ ಮಾಡ್ತಾರಪ್ಪ ಅಂತಂದ್ರೆ ಅವರು ನಮ್ಮ ಕಾರ್ಯದರ್ಶಿಗಳು ಅವ್ರ ಸಿಬ್ಬಂದಿ ಭಾಗಕ್ಕೆ ಚೆನ್ನಾಗಿದ್ದಾರೆ ಅವರೆಲ್ಲ ನಾವು ನಡೆಸ್ಬೇಕು ನಾವು. ಅದೇ ರೀತಿ ನಮ್ಮ ನಿರ್ದೇಶಕರು ಸಹಿತ ನಿರ್ದೇಶಕರು ಇದ್ದಾರೋ ಟ್ಯಾಕ್ಟರ್ ಇತ್ತು, ಹಿಂಗೆ ಮರ್ಬೋದ್ರೆ ಟ್ಯಾಕ್ಟರ್ ಇತ್ತು, ಮತ್ತೊಬ್ಬರು ಟ್ಯಾಕ್ಟರ್ ಇತ್ತು, ಅವ್ರು ಫ್ರೀ ಆಗಿ ಕೊಟ್ಟರು ನಮಗೆ. ಅಂದ್ರೆ ಅವರೆಲ್ಲ ಸಹಕಾರದಿಂದ ಇದು ಅದದ್ದು ಇನ್ನೊಂದು ಈ 3-4 ಹಿರಿಯರು ಇದ್ದರು ರೀ, ಅವ್ರು ಒಂದು 2 ಒಂದೊಂದು 1 ತಾಸು ಕೊಡಲಿ ಒಂದು ದಿನ ಇರಲಿ ಅವರು ಅವ್ರು ಯಾಕಂದ್ರೆ ಎಲ್ಲರೂ ಕೂಡಿ ಮಾಡಿದಾಗ ಆಗಿತ್ತು. ನಾವು ಕಮಿಟಿ ಆಗಿದ್ರೆ ನೀವು ನಾವು ಚೇರ್ಮನ್ ಅನ್ನುವಂಥ ಭವನ ಇಲ್ಲೇ ಇಲ್ಲ. ಸುಮ್ಮನೆ ಏನಪ್ಪ ನಮ್ಮಲ್ಲಿ ವಿಶ್ವಾಸ ಇಟ್ಟು ಇದು ಹೇಗೈತಂದ್ರೆ ಆಡಳಿತ ಮಾಡಕ್ಕೆ ಕೊಟ್ಟಿರ್ತಾರೆ, ಎಲ್ಲರೂ ಬಂದು ಮಾಡಕ್ಕೆ ಆಗೋದಿಲ್ಲ. ಇಲ್ಲಿ ನೀವು ನಡೆಸ್ಕೊಂಡು ಹೋಗ್ರಿಪ್ಪ ಅಂದ್ರೆ ಅವ್ರು ಇಟ್ಟಂಥ ವಿಶ್ವಾಸನ ನಾವು ಮುಂದೆ ತೊಗೊಂಡು ಹೋಗೋದು ಕೆಲಸ ಅಷ್ಟೇ ನಮ್ಮ ಮಹತ್ವ ನನ್ನ 12 ಜನ. ಖಂಡಿತ ಸರ್, ಖಂಡಿತ. ಎಷ್ಟೊತ್ತು ತಮ್ಮ ಒಂದು ಸಹಕಾರಿ ರಂಗದ ಅನುಭವಗಳು ಹಾಗೂ ಸಹಕಾರಿ ರಂಗದ ಅಭಿವೃದ್ಧಿ ಕೆಲಸಗಳು ಸಹಕಾರಿ ರಂಗದ ಮಹತ್ವದ ವಿಚಾರಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ಇದೇ ರೀತಿ ಸಹಕಾರಿ ರಂಗದಲ್ಲಿ ಇನ್ನೂ ಉನ್ನತ ಉತ್ತುಂಗ ರೀತಿಯಲ್ಲಿ ತಮ್ಮ ಸಂಘ ಬೆಳೀಲಿ ಅನ್ನೋ ಒಂದು ಭಾವನೆ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ ನಮ್ಮೊಂದಿಗೆ ಎಷ್ಟೊತ್ತು ತಮ್ಮ ಅನುಭವಗಳು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬಿರುವುದೇ ಧನ್ಯವಾದಗಳು ಸರ್. ಇನ್ನೊಂದು ವಿಷಯ ಹೇಳಕ್ಕೆ ಬಯಸ್ತೇನೆ. ಹೇಳಿ ಸರ್. ಈಗ ನಾವೇನು ನಿರ್ದೇಶರಾದಂಗೆ ಇದು ನಿರ್ದೇಶಕ ಆಗ್ಬೇಕಾದ್ರೆ ನಮ್ಮ ಊರಣ್ಣವ್ರು ಹಿರಿಯರು ನಾನೆಲ್ಲ ಇಲ್ಲಿ ನಿರ್ದೇಶಕರು ಮಾಡಿದ್ರು ಸ್ಟಾರ್ಟಿಂಗಿಂದ. ನಾನು ನಿರ್ದೇಶಕ ಆಗ್ಬೇಕಾದ್ರೆ ನಮ್ಮ ತಾಲೂಕು ಜನರದ್ದು ಭಾಳ ಮುಟ್ಟಿಟ್ಟಾರೆ ಕಾರಣ. ಯಾಕಂದ್ರೆ ನಾವು ಇಲ್ಲಿ ನಮ್ಮ ಊರಣ್ಣವ್ರು ಮಾಡಿದ್ರು ನಾನು ಸಹಕಾರ ಸಂಘದಾಗ ಇಲ್ಲಿಟ್ರೆ ನಾ ಈ ತಾಲೂಕು ಲೆವೆಲ್ದಾಗಿಂದ ನಾ ಜಿಲ್ಲಾಕ್ಕೆ ಹೋಗ್ಬೇಕಾದ್ರೆ ನನ್ನ 50 ಸೊಸೈಟಿಗಳು ಅದಾರ ಅಂತ ಹೇಳಿದ್ರು. ಇಡೀ ನನ್ನ ತಾಲೂಕದ್ದು ಎಲ್ಲ ಜನರದ್ದು ಆಶೀರ್ವಾದ ನನಗೆ ಈ ಸಂದರ್ಭ ಅವ್ರು ಮರಿಬಾರ್ದು. ಮುಖ್ಯವಾಗಿ ನಾನು ನಿರ್ದೇಶಕನಾಗಬೇಕಾದ್ರೆ ನಮ್ಮ ಅಶೋಕ್ ಪಟ್ಟಣ ಅವ್ರ ಕಾರಣ ಇರ್ಬೋದು. ಅಶೋಕ್ ಪಟ್ಟಣ ಅವರು ಮಾಡಿದ್ದರಿಂದ ನಾನೇನಿದ್ದೆ ನನಗೆಲ್ಲ ನನ್ನ ತಾಲೂಕದ ಎಲ್ಲ ನನ್ನ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಎಲ್ಲರೂ ಕಾರಣ, ಇಡೀ ತಾಲೂಕದವರು ಕಾರಣ ನನಗೆ ಈ ಸಮಯದಲ್ಲಿ ಅವ್ರು ನಾನು ಮರ್ತಾಗಕ್ಕೆ. ಹೌದಲ್ಲ, ಅವರಿಗೂ ಕೂಡ ಈ ಮೂಲಕ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಅದಾದ ಮೇಲೆ ನಾವು ಮುಖ್ಯ ತಾಲೂಕದ ಜನರು ನಮ್ಮ ಅಶೋಕ್ ಪಟ್ಟಣಕ್ಕ ನಾನು 3 ಪೀರಿಯಡ್ ಆದರೂ ಅವ್ರು ನನ್ನ ಹಿಂಬಲಿ ಅದರ ಅವರನ್ನ ಕಾರಣ ಇರ್ಬೋದು ನಾನು ತಾಲೂಕು ಜನರು. ಅದಾದ್ಮೇಲೆ ಹೋದ ಸಲ ನಾನು ಹಿಂದಿನ ಸಲ ನಾನು ಫೆಡರೇಷನ್ಗೆ ಹೋಗ್ಬೇಕಂದ್ರೆ ನಮ್ಮ ವಿವೇಕರ ಪಾಟೀಲ್ ಅಧ್ಯಕ್ಷರು ನಮ್ಮ ಜಾರ್ಕಿಹೊಳಿ ಬ್ರದರ್ಸ್ ನಮ್ಮ ಕೈ ಹೆಚ್ಚಿದ್ರು. ಅದು ಯಾಕಂದ್ರೆ ನಾ ಈ ನಗರಕ್ಕೆ ಬರ್ಬೇಕಾದ್ರೆ ಅವರೆಲ್ಲ ಮತ್ತೆ ಮರಿಬಾರ್ದು. ನಿಮ್ಮ ಮೀಡಿಯಾದಾಗ ಹೋದ್ ನಾನು ಬಿಡ್ತೀರಿ ಇವಾಗ ನಂದು ಒಂದು ಅವ್ರು ಯಾರ್ಯಾರು ಏನು ಮಾಡ್ಯಾರಲ್ಲ ಅದಕ್ಕೆಲ್ಲ ಅವರೆಲ್ಲರೂ ಕಾರಣೀಭೂತರು. ಮತ್ತು ಇವತ್ತು ಜಸ್ಟ್ ನನ್ನ ಆಡಳಿತ ಮಂಡಳಿ ಬೆಳಗಾವಿ ಜಿಲ್ಲೆ ಆಡಳಿತ ಮಂಡಳಿರಲಿ ನಮ್ಮ ಅಧ್ಯಕ್ಷರಿರಲಿ ಫೆಡರೇಷನ್ ಅಧ್ಯಕ್ಷರಿರಲಿ ನಮ್ಮ MLA ಅವರು ಮಾಜಿ MLA ಅವರಿರಲಿ ಎಲ್ಲರ ಆಶೀರ್ವಾದದಿಂದ ನಾನು ದೊಡ್ಡವರಲ್ಲಿ ನಾ ಕೆಲಸ ಮಾಡಿ ಅನ್ಕೊಂಡಷ್ಟು ಆಗಿನ ಟೈಮ್ ರಾಕೇಶ್ ಸಾಹೇಬ್ ಬೇಕಂತೀವಿ. ಯಾಕಂದ್ರೆ
ಈ ಸಹಕಾರ ಸಂಘದಾಗ ಒಬ್ಬರಿಂದ ಕೈ ಚಪ್ಪಾಳೆ ಮಾಡಿದ್ರೆ ಚಪ್ಪಾಳೆ ಆಗುತ್ತೆ. ಹೌದು, ಅವರೆಲ್ಲರೂ ಆಶೀರ್ವಾದ ನನ್ನ ರೀತಿ ಈ ಸಂದರ್ಭದಾಗ ನಾನು ಇಷ್ಟು ಹೇಳಿ. ಖಂಡಿತ ಸರ್, ಈಗ ಸಹಕಾರಿ ರಂಗದ ಮಾನ್ಯ ಎಲ್ಲ ಒಂದು ಧುರೀಣರು ಹಾಗೂ ತಮ್ಮ ಶಾಸಕರು ಎಲ್ಲರ ಒಂದು ಆಶೀರ್ವಾದ ತಮ್ಮ ಜೊತೆ ಇದೆ ಅನ್ನೋ ಮಾತನ್ನು ವ್ಯಕ್ತಪಡಿಸಿದ್ರೆ ಖಂಡಿತ ಸರ್ ಇಷ್ಟೊತ್ತು ತಮ್ಮ ಅನುಭವಗಳು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಹಾಲು ಒಕ್ಕೂಟ ಹಾಲಿ ನಿರ್ದೇಶಕರು ಹಾಗೂ ಮಾಜಿ ನಿರ್ದೇಶಕರು ಕರ್ನಾಟಕ ಹಾಲು ಉತ್ಪಾದಕರ ಮಹಾಮಂಡಳಿ ನಿಯಮಿತ ಬೆಂಗಳೂರು ಹಾಗೂ ಹಾಲು ಉತ್ಪಾದಕರ ಸಹಕಾರಿ ಸಂಘ ಬನ್ನೂರು ಅಧ್ಯಕ್ಷರು ಶ್ರೀಮಾನ್ಯ ಉದಯಸಿಂಗ್ ಸಿಂಧೆ ಹಾಗೂ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಬನ್ನೂರು ಉಪಾಧ್ಯಕ್ಷರು ಶ್ರೀಮಾನ್ಯ ಯಲ್ಲಪ್ಪ ಮರಬದ್ ಹಾಗೂ ಹಾಲು ಉತ್ಪಾದಕರ ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಮಾರುತಿ ಕುಂಬಿ ಹಾಗೂ ನಿವೃತ್ತಿ ಮಾರ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಶ್ರೀಮಾನ್ಯ ಗುರಯ್ಯ ಹಿರಿಮಠ ಇವರ ಮಾತುಗಳನ್ನು ಇವರು ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. ಜೈ ಹಿಂದ್, ಜೈ ಕರ್ನಾಟಕ. ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಬನ್ನೂರು ಹಾಲು ಉತ್ಪಾದಕ ಸಹಕಾರಿ ಸಂಘದ ಮಾನ್ಯ ಗೌರವಾನ್ವಿತ ಎಲ್ಲ ಒಂದು ಆಡಳಿತ ಮಂಡಳಿ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ, ಅವ್ರು ಮಾತಾಡ್ಸೋಣ. ಬನ್ನಿ ಸರ್, ನಮಸ್ಕಾರ. ನಿಮ್ಮ ಒಂದು ಪರಿಚಯ ಹೇಳಿ ಸರ್ ನಮ್ಮ ವೀಕ್ಷಕರಿಗೆ. ನಮ್ಮ ಹೆಸರು ಅರವಯ್ಯ ಮಾನಿಕ ವಿರಾಟ್ಪಟ್ರೆ. ನಾವು ಕೃಷಿ ಮಂಡಲದೊಳಗೆ ಇದ್ದಾವ್ರಿ. ಆಗ ಮೊದಲು ನಾವು 30-35 ವರ್ಷದಿಂದ ಕೃಷಿ ಪತ್ತಿ ನಾವು ಸದಸ್ಯರಿದ್ದೀವಿ. ಆ ನಂತರ ಎಸ್ ಡಿ ಎಂ ಸಿ ಸದಸ್ಯರನ್ನು ಅಲ್ಲಿ ಒಂದು 15 ವರ್ಷ ಮಾಡಿದ್ವಿ. ಈಗ ಆ ನಂತರ ಈಗ 15 ವರ್ಷ ಆದ್ರೆ ನಾವು ಸದಸ್ಯರಾಗಿದ್ದೀವಿ. ಈಗ ಈ ಸಂಘಕ್ಕೆ ಒಂದು ಸದಸ್ಯರಾಗಿ ಒಂದು ನೇಮಕ ನಂತರ ಯಾವೆಲ್ಲ ಬದಲಾವಣೆಗಳು ಈ ಸಂಘದಲ್ಲಿ ಆಯಿತು? ಮಾನ್ಯ ಅಧ್ಯಕ್ಷರು ಅವರು ಕೂಡ ಕರ್ನಾಟಕ ಫೆಡರೇಷನ್ ಕೂಡ ಅವರು ಹಿಂದೆ ನಿರ್ದೇಶಕರಾಗಿದ್ರು. ಏನೆಲ್ಲ ಅಭಿವೃದ್ಧಿ ಆಯಿತು? ಏನಾದ್ರು ಅಭಿವೃದ್ಧಿ ಅಂದ್ರೆ ಮೊದಲನ್ನು ಸ್ವಲ್ಪ ಇರ್ತದೆ ನಾವು ಇದ್ದಾಗ, ಆ ನಂತರ ಕೆಳಗ್ ಮಾತೊಂದಿಷ್ಟು ಇದೊಂದು ಬೆಳೆಸಿದ್ರೆ ಪಟ್ಟಣದ್ರೆ ನಮ್ಮ ನಮ್ಮ ಸಿಂಧ್ಯ ಸರ್ಕಾರ ಎಲ್ಲ ಪ್ರಯತ್ನ ಭಾಳ ಮಾಡಿದ್ರು. ಅದಕ್ಕೆ ಮಾಡ್ಕೆರೆ ಇದನ್ನ ಮಾತ್ರ ಮಾಡಿದ್ರೆ ಆ ನಂತರ ಮಾತಾಡಿದ್ಮೇಲೆ ಇದು ಬೆಂಗಳೂರು ಆಯ್ತಿದ್ರು ಹರಿದ್ರ ಇದು ತೋನ್ ಮಂದಿ ಮ್ಯಾಲ ಕಟ್ಟೆ ಭಾಳ ಚಲೋ ಕೆಲಸ ಮಾಡ್ಯಾರ ಸರ್ಕಾರ ಆಯ್ತು, ಮರಬದ ಅವ್ರ ಆತು, ನಮ್ಮ ಗುರಯ್ಯನವ್ರ ಆತು, ಕೆಲಸ ಚಲೋ ಮಾಡ್ಯಾರ್ರೆ ನಮ್ಮ ಆಗಿದ್ರ ಇದು. ಅದೇ ರೀತಿ ತಮ್ಮ ಒಂದು ಪರಿಚಯ ಹೇಳಿ ಸರ್. ನಾವು ಫಸ್ಟ್ ಮಾಡುವಾಗ ನಾವು ಮತ್ತು ಮರಬದ ಕೂಡಿ ಹೆಸರು ಹೇಳಿ ಸರ್. ನನ್ನ ಹೆಸರು ಗಂಗಾಧರ ಗುರಪ್ಪನ ಆಗ್ತವ್ರು. ಹಂಗ ಮಾಡ್ಕೊಂಡು ಕರ್ಕೊಂಡು ಬಂದಿದ್ರು ಮೊದಲು ಒಂದು 5 ವರ್ಷ ಮಾಡಿದ್ವಿ ರೀ. ಹಿಂದೆಗಡೆ ಉದ್ದು ಎಲ್ಲ ಶರ್ಟರ್ ಪರ್ಟರ್ ಬಾಲ್ಕೊಂಡೆ ಹಂಗ ಹಿಂಗ ಮಾಡ್ಕೊಂಡು ಬಂದ್ರೆ ಗುರು ಸಂಬು ಪರ್ವದ ಅವರು ಎಲ್ಲ ಕೂಲಿ ಮಾಡ್ಕೊಂಡು ಬಂದ್ರೆ ಅದನ್ನ ಹಿಂದೆ ನಾವು ಮಾತೀಗ ಬೇಡ ಗುರು ಇಲ್ಲ. ಖಂಡಿತ ಸರ್, ನಿಮ್ಮ ಒಂದು ಪರಿಚಯ. ನಾವು ಸದಾಶಿವ ಬಸಪ್ಪ ಹೊರಕೊಂಡಿದ್ರು. ನಾವು 15-20 ವರ್ಷ ಇದೆ. ಮೊದಲು ನಾವು ಇದ್ದಾಗ ಇಲ್ಲಿ ಬಿಲ್ಡಿಂಗ್ ಅದು ಏನಿದೆ ಅಲ್ಲಿ ಪಂಚಾಯತಿ ಗೌರವ ಅಲ್ಲಿ ಸಾಲಿಯಾಗ ನಮ್ಗೆ ಬಂದಿದ್ರು. ಆದರೆ ನಾವು ಸ್ವಾಮಿಗಳು ಬಂದಿದ್ದರು. ತಾವು ಯಾವಾಗಿಂದ ಇದೀರಿ ಸರ್ ಈ ಸಂಘದಲ್ಲಿ? 15 ವರ್ಷಗಳಿಂದ ಒಂದು ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ಅವ್ರ ಏನು ಅವ್ರು ಮಾಡಿದ್ರು ಅವ್ರನ್ನ ಅವ್ರಿಗೆ ಬಟ್ ಅವ್ರದ್ದ ನಮ್ಮ ಅವ್ರ ವಿಶ್ವಾಸದ ಸಾಕು ನಮ್ಗೆ ನಮ್ಗೆ ಬೇಕಾದ್ರೆ ಮಾಡೋದಕ್ಕೆ ನಾವೇನಾದ್ರ ಬಾಳ್ಬೋದು. ಅಂದರೆ ಸಾಂಬಳ ಆದರೆ ನಮ್ಮ ದಿನದ ಹೆಸರಾದ್ರೆ ನಮ್ಮ ಗುರು ಸಂಬಳ ಆದರೆ ಮತ್ತೆ ಸಂಬಳ ಆದರೆ ಇವರೆಲ್ಲ ಭಾಳ ಮುಂದೆ ಅವ್ರದ್ದು ಆಶೀರ್ವಾದ ಅದ್ರ ಬಿಟ್ಟರೆ ಏನಿಲ್ಲ. ಅದೇ ರೀತಿ ತಮ್ಮದು ಹೆಸರು ಹೇಳಿ ಸರ್. ಒಬ್ಬರು ಸಾವ್ ಬೇರೆ ಸಾವ್ ಇರ್ತಾರೆ, ನಾನು ಸೇಫ್ಟಿ ಮಾಡ್ತಾರೆ. ಮತ್ತೆ ಇಲ್ಲಿ ಎರಡು ಬೇಡ ಅಂತ ಹತ್ತು ವರ್ಷ ಆದ್ಮೇಲೆ ಮತ್ತು ನಮ್ಮ ದೇಶ ಭಾವರು ಅಜ್ಜಾರು ಎಲ್ಲರೂ ಒಳ್ಳೆಯ ರೀತಿಯಿಂದ ಈ ಡೇರಿಯನ್ನು ನಡೆಸುತ್ತೆ. ಈಗ ತಾವು ಹೇಳುವ ಹಾಗೆ ತಮ್ಮ ಒಂದು ಜನಪ್ರಿಯ ಬಾಬ ಈ ಸಂಘದ ಅಧ್ಯಕ್ಷರು ಶ್ರೀಮಾನ ಸಿಂಧೆ ಸಾಹೇಬ್ ಅವರು ಬಂದ ನಂತರ ಯಾವೆಲ್ಲ ಬದಲಾವಣೆಗಳು ಆಗಿದೆ, ಅಭಿವೃದ್ಧಿ ಆಗಿದೆ ಅಂತ ತಮ್ಮೆಲ್ಲರ ಅಭಿಪ್ರಾಯ? ಎಲ್ಲ ಅಭಿವೃದ್ಧಿ ಎಲ್ಲ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ. ಇಲ್ಲಿ ನಮ್ಮ ಇದ್ರಾಗ ಅಷ್ಟೇ ಅಲ್ಲ ರೀ, ನಮ್ಮ ರಾಮದುರ್ಗದಾಗ ಎಲ್ಲ ಇಲ್ಲಿ ಬೆಳಗಾವ್ ಜಿಲ್ಲಾದಾಗ ಸಹಿತ ನಮ್ಮ ಸಂಘ ಬಂದಾಗಿದ್ದು ರೀ ಅವ್ರಿಗೆಲ್ಲ ಏನೇನು ಪರ್ಯಾಯ ಮಾಡಿ ಹೇಳಿಸಿ ಅವ್ನ ಕದ ತಗಿಸಿ ಅವ್ನ ಮತ್ತೆ ಹಾಲು ಹಾಕೋಕೆ ಮಾಡಿ ಅವ್ರನ್ನ ಹಾಲು ಕೊಟ್ಟು ಚಾಲೂ ಮಾಡಿದ್ರಿ. ಇವ್ರು ಬಂದಾಗಿದ್ದು ನ್ಯಾಯ ಮಾಡ್ರಿ, ಬಂದಾಗಿದ್ದು ನಾನೇ ಅಂತ ಹೇಳ್ರಿ. ಈಗ ಅಂತವರನ್ನೊಂದು ಜೊತೆಯಲ್ಲಿ ತಾವು ಆಡಳಿತ ಮಂಡಳಿಯ ಜೊತೆ ಒಂದು ನಿರ್ದೇಶಕರಾಗಿ ಸೇವೆ ಸಲ್ಲಿಸೋದು ತಮ್ಮ ಹೆಮ್ಮೆ ಖುಷಿ ಅನ್ನಿಸ್ತದೆ.
ಖಂಡಿತ ಸರ್ ಇಷ್ಟೊತ್ತು ತಮ್ಮ ಅನುಭವಗಳು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ. ನಮಸ್ಕಾರ. ಹಾಗೂ ವೀಕ್ಷಕರೇ, ಬನ್ನೂರು ಗ್ರಾಮದ ಈ ಭಾಗದ ಒಂದು ಯುವ ಸಮಾಜ ಸೇವಕರು ಹಾಗೂ ಇಲ್ಲೇ ಒಂದು ಮುಖಂಡರು ನಮ್ಮ ಜೊತೆಗಿದ್ದಾರೆ, ಅವ್ರಿಗೂ ಕೂಡ ಮಾತಾಡ್ಸೋಣ ಸರ್. ನಮಸ್ಕಾರ. ನಮಸ್ಕಾರ ಸರ್. ಈಗ ಈ ಸಹಕಾರಿ ರಂಗ ಮತ್ತೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಸಾಕಷ್ಟು ಹಿರಿಯರು ಇಲ್ಲಿ ಒಂದು ಸಂಘವನ್ನು ಸ್ಥಾಪನೆ ಮಾಡಿ ಸಂಘದ ಮುಖಾಂತರ ಅನೇಕ ಒಂದು ಇಲ್ಲಿಯ ಒಂದು ರೈತರಿಗೆ ಬಡ ರೈತರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ನಾವು ಕೂಡ ಗಮನಿಸಿದ್ವಿ, ಅಪಾರದಂತ ಒಳ್ಳೆ ಒಂದು ಒಳ್ಳೆ ರೀತಿಯಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ತಮ್ಮ ಅಭಿಪ್ರಾಯ ಏನು ಸರ್? ಸರ್, ನನ್ನ ಹೆಸರು ಶೇಖರ್ ಬಸಪ್ಪ ಆರ್ಯ. ನಾವು ವೃತ್ತಿಯಲ್ಲಿ ಚಾಲಕ ಮತ್ತು ಕೃಷಿಯ ಕೆಲಸವನ್ನು ಮಾಡ್ತೀವಿ. ಅದೇ ರೀತಿ ಈ ಸಂಘದಲ್ಲಿ ನಾವು ಸದಸ್ಯರು ಕೂಡ ಆಗಿದ್ದೀವಿ. ಸಂಘದಲ್ಲಿ ಓಲಿ ಮೆಂಬರ್ ಅಲ್ಲ, ಸದಸ್ಯ. ಈಗ ನಾವು ಹೇಳ್ಬೇಕಂದ್ರೆ ಈ ಸಂಘ ಮೊದಲಿಗೆ ಬಹಳ ಒಂದು ಸಣ್ಣ ಪ್ರಮಾಣದಲ್ಲಿ ಇತ್ತು. ಈ ಸಣ್ಣ ಪ್ರಮಾಣ ಅಂತಂದ್ರೆ ಮೊದಲಿಗೆ ನಮ್ಮ ಸೆಕ್ರೆಟರಿ ಆದಂತವ್ರು ಇರ್ಬೋದು, ಮತ್ತೆ ನಮ್ಮ ಬಾಬಾರ್ ಅಂತ ಈಗ ಅಧ್ಯಕ್ಷರಿದಾರಲ್ಲ, ಅವರು ಬಹಳ ಶ್ರಮದಿಂದ ಮತ್ತು ನಮ್ಮ ಹಾಲು ಏನ ಶೇಖರಣೆ ಮಾಡ್ತಿದ್ದಾರಲ್ಲ ಅವ್ರು ಬಂದು ಎಲ್ಲರೂ ಸಹಕಾರದಿಂದ ಫಸ್ಟ್ ಮೊದಲಿಗೆ ಫಸ್ಟ್ ಒಂದು ಬಿಲ್ಡಿಂಗ್ ಆಯ್ತು. ನೆಕ್ಸ್ಟ್ ಎರಡನೇ ಬಿಲ್ಡಿಂಗ್ ಟೈಮ್ದಾಗ ನಮ್ಗೆ ಒಂದು ನಮ್ಮ ಲಾರಿ ಇತ್ತು. ಅವರು ಏನಂದ್ರು, ಇಲ್ಲಪ್ಪ ನಿನ್ನ ಲಾರಿಯಿಂದ ತಗೊಂಡು ಸರಿ ಆಯ್ತು ಅಂತೇಳಿ ನಾವು ಒಂದು ನಮ್ಮ ಬಾಡಿಗೆ ತಗೊಳ್ಳಾರ್ದ ಈ ಒಂದು ಸಂಘಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವು ಸ್ವಇಚ್ಛೆಯಿಂದನೇ ಹೋಗಿ ಈ ಒಂದು ಸಂಘಕ್ಕೆ ಇದನ್ನು ಮಾಡಿದ್ವಿ. ಅದೇ ರೀತಿ ಈಗ ನಮ್ಮ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರು ಎಲ್ಲ ಯುವಕರಿಗೆ ಈಗ ನಮ್ಮ ಪಂಚಾಯತಿ ಒಳಗೆ ಸ್ಪರ್ಧೆ ಮಾಡಲಿಕ್ಕೆ ಮತ್ತು SDMC ಮತ್ತು ಕೃಷಿ ಪತ್ತಿನ ಇಲಾಖೆ ಯಾವುದೇ ಒಂದು ರಂಗದಲ್ಲಿ ಯುವಕರಿಗೆ 100% ಈಗ ಯುವಕರಿಗೆನ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅವಕಾಶಗಳನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಲ್ರೆಡಿ ಈಗ ಇಷ್ಟು ಈಗ ಓನ್ಲಿ ಇದು ಹಾಲು ಉತ್ಪಾದಕರ ಸಂಘದಲ್ಲಿ ಮಾತ್ರ ನಿಮಗೆ ಹಿರಿಯರು ಕಾಣ್ಬೋದು, ಬಿಟ್ಟರೆ ಬೇರೆ ಯಾವ ನೀವು ಕೃಷಿ ಪತ್ತಿನ ಒಳಗೆ ನೋಡ್ಬೋದು ಅಥವಾ ಪಂಚಾಯತಿ ಮೆಂಬರ್ಸ್ ಅಲ್ಲಿ ನೋಡ್ಬೋದು ಮತ್ತು SDMC ಸದಸ್ಯರಲ್ಲಿ ನೋಡ್ಬೋದು. SDMC ಸದಸ್ಯ ಅಂತ ಪೂರ ಹೆಂಗ್ ಹುಡುಗರೆಲ್ಲ. ಸರ್, ಈಗ ನಿಮ್ಮ ಶ್ರೀಮಾನ್ಯ ಸಿದ್ದೆ ಸಾಹೇಬರು, ಹೌದು, ಈಗ ಅವರು ಈ ಒಂದು ಹಾಲು ಉತ್ಪಾದಕರ ಸಂಘವನ್ನು ಹೊರತುಪಡಿಸಿ ಈ ಊರಲ್ಲಿ ಯಾವುದೇ ಒಂದು ಧಾರ್ಮಿಕ ಚಟುವಟಿಕೆಗಳಾಗಿರ್ಬೋದು, ಸಮಾಜ ಸೇವೆಗಳಾಗಿರ್ಬೋದು, ಯಾವ ರೀತಿ ಪಾಲ್ಗೊಳ್ತಾರೆ ಅದರಲ್ಲಿ? ಯಾವ ರೀತಿ ಪಾಲ್ಗೊಳ್ತಾರೆ ಅಂತ ಹೇಳ್ಬೇಕಂತಂದ್ರೆ, ಸ್ವಂತ ಅವ್ರ ಮನೆಯ ಒಂದು ಕಾರ್ಯಕ್ರಮ ಇದ್ದಿರ್ಬೇಕು. ಎಲ್ಲ ಊರುಗಾರಿಕೆದಾಗಲಿ ಇನ್ನೊಬ್ಬರದಾಗಲಿ ಎಲ್ಲವರದ್ದು ಸ್ವಂತ ಮನೆಯದು. ಅವ್ರೊಂದು ಭಾವನೆ ಹೆಂಗಂದ್ರ, ಇನ್ನೊಬ್ಬರ ಕಷ್ಟ ತಮ್ಮ ಸ್ವಂತ ಕಷ್ಟ ಅನ್ನೋಂಗ ಒಂದು ಫೀಲ್ ಇರುತ್ತೆ ಅವ್ರದ್ದು. ಅವ್ರು ಮತ್ತೊಬ್ರು ಕಷ್ಟ ಐತೆ ಹೋಗಿ ಸಹಾಯ ಮಾಡ್ಬೇಕಂತ ಆಗೋದಿಲ್ಲ, ಅವ್ರದ್ದೇ ನಮ್ಮ ಕಷ್ಟ ಇದ್ರು ಅವ್ರದ್ದೇ ಕಷ್ಟ ಐತೆ ಅನ್ನೋಂಗ ಅವ್ರೊಂದು ಫೀಲ್ ಮಾಡ್ತಾರೆ. ಭಾಳ ಎಲ್ಲ ಜನರಿಗೆ ಸಹಾಯ ಸಹಕಾರ ಮತ್ತು ಅವರಷ್ಟು ದೊಡ್ಡ ವ್ಯಕ್ತಿ ಇದ್ರು ಕೂಡ ಸಣ್ಣ ವ್ಯಕ್ತಿಗಳ ಜೊತೆ ಯಾವ ಥರ ಒಂದು ಬಾಂಧವ್ಯ ಇರಬೇಕಂತಂದ್ರೆ, ಎಲ್ಲರ ಜೊತೆ ಒಂದು ಸಣ್ಣ ಮಕ್ಕಳ ಸೇಮ್ ಅಟೆಂಡ್ ಆಗಿ ಎಲ್ಲರಿಗೂ ಒಂದು ಬಾಂಧವ್ಯವನ್ನು ತೋರ್ತಾರೆ. ಯಾವುದೇ ತಾರತಮ್ಯ ಇಲ್ಲ, ತಾರತಮ್ಯ ಇಲ್ಲ. ಎಲ್ಲ ವರ್ಗದ ಜನರು ಇರ್ಬೋದು, ಯಾರಿಗೂ ತಾರತಮ್ಯ ಇಲ್ಲ. ಕೆಲವೊಂದು ಕಡೆ ನೋಡಿರ್ಬೋದು ನೀವು ತಾರತಮ್ಯ, ಆದ್ರೆ ನಮ್ಮ ಸರ್ಕಾರದಲ್ಲಿ ಯಾವುದೇ ಥರದಂತ ತಾರತಮ್ಯ ಇಲ್ಲ. ಇಂದು ಕಡು ಬಡವರು ಆಗಿರ್ಬೋದು, ಶ್ರೀಮಂತರು ಆಗಿರ್ಬೋದು, ಮತ್ತೆ ಇನ್ನು ನಾನು ಹೇಳಕ್ ಇಷ್ಟಪಡಲ್ಲ, ಬಟ್ ಆದ್ರೂ ಎಲ್ಲರಿಗೂ ಒಂದೇ ಸಮನಾಗಿ ನೋಡುವಂತ ವ್ಯಕ್ತಿ ಅಂದ್ರೆ ನಮ್ಮ ಬನ್ನೂರು ದನಿಯಾರ್ ಅಂತ ಹೇಳಕ್ ನಾನು ಅವರೆಲ್ಲ ಈ ರೀತಿ ಸೇವೆಗಳು ನೋಡಿ ನಿಮ್ಗೆ ಸಂತಸ, ಒಂದು ಹುರುಪು, ಮತ್ತೆ ಒಂದು ತಾವು ಕೂಡ ಮುಂದಿನ ದಿನಗಳಲ್ಲಿ ಅವರೊಂದು ಪ್ರೇರಣೆಯಿಂದ ಕೆಲಸ ಕಾರ್ಯಗಳು ಮಾಡ್ಬೇಕಂತ ಅನಿಸ್ತದ? ವೈಯಕ್ತಿಕ ಹೇಳ್ಬೇಕಂದ್ರೆ ಅವರು ತಾಸು ರಾತ್ರಿ ಕರೆದ್ರು ನಾವೇ ದೋಳಿಕೀವಿ, ಯಾಕಂದ್ರೆ ಅಷ್ಟು ನಮ್ಗೆ ಖುಷಿ. ಅವ್ರು ಏನೇ ಕರೆದ್ರು ಯಾವುದೇ ಕೆಲಸಕ್ಕೆ ಕರೆದ್ರು ಒಳ್ಳೆ ಕೆಲಸಕ್ಕೆ ಕರೀತಾರೆ ಅನ್ನೋದಂಥದ್ದು ನಮ್ಮ ಭಾವನೆ. ಮತ್ತು ಇನ್ನೊಂದು ಏನಂತಂದ್ರೆ, ಯಾವುದೇ ಫ್ಯಾಮಿಲಿ ನಮ್ಮನ್ನು ಬಿಟ್ಟು ಕೈ ಬಿಡಲ್ಲ, ನಮ್ಮ ಬನ್ನೂರು ಜನರಂತೂ ಕೈ ಬಿಡಂಗಿಲ್ಲ. ಎಂಥದ್ದು ಪರಿಸ್ಥಿತಿ ಬರಲಿ, ಯಾವುದೇ ಒಂದು ಮಕ್ಕಳ ಜಗಳ ಇರ್ಬೋದು ಅಥವಾ ಸ್ವಲ್ಪ ಏನ ಕುಟುಂಬ ಕಲಹ ಇರ್ಬೋದು, ಯಾವುದೇ ಥರದಂತ ಅದರಲ್ಲಿ ತಾರತಮ್ಯ ಮಾಡಂಗಿಲ್ಲ. ಎಲ್ಲರೂ ನ್ಯಾಯಯುತವಾಗಿ ನಿಷ್ಠೆಯಿಂದ, ಯಾರು ಮನೆಯವರು ಇಲ್ಲಿವರೆಗೆ ನಮ್ಮ ನಿಷ್ಠೆಯಿಂದ ಕರೆಕ್ಟ್ ಪನಿಷ್ಮೆಂಟ್ ಅಂದ್ರೆ ಪನಿಷ್ಮೆಂಟ್ ಕರೆಕ್ಟವಾದಂಥ ನ್ಯಾಯವನ್ನು ಮಾಡ್ತಾರೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೇನೆ. ಖಂಡಿತ ಸರ್, ನಮ್ಮೊಂದಿಗೆ ನಿಮ್ಮ ವಿಚಾರವನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ. ನಮಸ್ಕಾರ.